मुद्रा बेन्नु कुत्तिगे नेरा कण्णु मुच्चिरी होरगिन आंतरिक चटुवटिके कडे गमन कोडदे देह मत्तु मनसन्न अभ्यासद कडेगे तन्नि निम्म मनस्सिनल्ले गुरु हिरियरिगे तंदे ताईगे भक्तियिंद नमस्कार माड्कोळ्ळि मूरु बारी ओंकारदोंदिगे इंदिन प्रार्थने शुरु माडोण Breathe in, breathe out. Breathe in, breathe
out, left, breathe in, breathe out, breathe in, breathe out. नहीं का thighs movements करो ना. Inhale, exhale, inhale, exhale, inhale, exhale, inhale up, exhale down. Now left, breathe in, breathe out down, breathe in up, breathe out down, breathe in up, breathe out down, breathe in up, breathe out down, breathe in up. Both hands, both legs try. Now knee movements. नोड़ी तो बिगे नि मनी के अपना बिगे माड़ी. ब्रीथ इन, ब्रीथ आउट, ब्रीथ इन, ब्रीथ आउट. नो इन ना नी के मूवमेंट्स के नी ಏನಾದ್ರೂ ಇಲ್ಲಿ ಲಾಕ್ ಆಗಿತ್ತು ಈ ಭಾಗ ನಿಮಗೆ ಪೇನ್ ಬರ್ತಾ ಇದೆ ಅಂದ್ರೆ ಮೂವ್ಮೆಂಟ್ಸ್ ಕೂಡ ಹೇಳಿ ಕೊಡ್ತೀನಿ. ಇನ್ಹೇಲ್, ಎಕ್ಸ್ಹೇಲ್. ಈ ತರ ಮಾಡಿದ್ರೆ ನಿಮಗೆ ರಿಲ್ಯಾಕ್ಸ್ ಆಗ್ತಾ ಬರುತ್ತೆ. ಈಗ ಎರಡು ಕಾಲುಗಳ ಅಂತರ ಅಂತರ ಡಿಫರೆನ್ಸ್ ಇದೆ. Inhale, lift your both hands up. Exhale, down. Center. Left. Center. Right. Center. Left. Center. Both hands shoulder level. Shoulder level straightly. Konasana movements. Left. Center. Right. Center. Left. Center. Right. Center. Usrata hegir beku. Inhale, exhale, turn left, center. Exhale, turn right, center. Asana dali hegirbeku nodi. Yarige obesity irutte sides fat kammi madkobeku andavaru fast agi madbeku nodi hige. Usrata kade gamana irbeku. Usru bigiyagi idu neevu abhyasa madidre dappa aagtira. Normal breathing idre asana dali sanna aagtira. Observe madi yoga dali eradu sadhya. Dappanu aagabodu sannanu आगे आसन नोड़ी. राइट पाम लेफ्ट टोस. नाउ लेफ्ट हैंड अप. कॉन्सेंट्रेट युवर लेफ्ट हैंड सेंटर. राइट लेफ्ट हैंड राइट टोस. राइट हैंड अप. ब्रीथ इन सेंटर. काल जोड़सी युवर ग्राइंडिंग मारो ना. वन टू थ्री Four, five, reverse. Five, four, three, two, one. Relax. Now, ये मतलब कुलितु मार्ग वाला सूक्ष्म आयाम अगर ना मारते हुए grinding मार्ग में करें केवल ही के लिए इन्दे होती रहा. Observe मारी. नेव इन्दे होता करें मैं elbows straight इर्वे को. गमनस्ता बनी रोटेट आगता बरुत्ते हट्टे सूक्ष्म व्यायाम ऐड आगिरुत्ते. ओबेसिटी के तुम्बा ओळ्ळेदु ग्राइंडिंग यारिगे हट्टे करगिस्कबेकु डैजेशन प्रॉब्लम इदे अन्नोरु ई अभ्यासवन्न दिनक्के ओंदु 55 सल रागी बीसोदु रागी बीसोदु अक्की बीसोदु. नावु हिंदिन काल ई कायलेगळु इरलिल्ल याकंद्रे अवरु मनेयल्लि एल्ल रागी बीसोरु अक्की बीसोरु एल्ल माडोरु. ಈಗ ನಾವು ಮಷಿನ್ ಗಳನ್ನು ತಗೊಂಡ್ಬಿಟ್ಟು ಸೋ ನಾವು ಗಿರಿಣಿ ಅಂಗಡಿ ಹೋಗೋದಿಂದ ನಾವು ಯೋಗದಲ್ಲಿ ಏನು ಮಾಡ್ತೀವಿ ಅಕ್ಕಿ ಮತ್ತೆ ರಾಗಿನ ಬೀಸ್ತೀವಿ. ಈಗ ಹಾಗೆ ನಿಂತ್ಕೊಳ್ಳೋಣ. ಡೈರೆಕ್ಟ್ ಆಗಿ ಸಡನ್ ನಿಂತ್ಕೊಳ್ಳೋದು ಬೇಡ. ನಾವು ಒಂದು ಆಸನ ಮಾಡಿ ನಿಂತ್ಕೊಳ್ಳೋಣ. ಅಯ್ಯಪ್ಪ ಆಸನ ಕೂತ್ಕೊಳ್ಳಿ. ಹಾಗೆ ಸ್ಟ್ಯಾಂಡ್. ಎಷ್ಟು ಜಾಗಿಂಗ್ ಇದೆ? ಜಾಗಿಂಗ್ ಪ್ರಕಾರ ಎಷ್ಟಿದೆ? 12 ಇದೆ. 12 ರಲ್ಲಿ ನಾವು 3 3 फर्स्ट जॉगिंग सिटिंग स्ट्रेचिंग जंपिंग नेनपिट्कोबेकु. एग्जाम क्वेश्चन बरबहुदु. सो योग जॉगिंग पैटर्न बरीरी. फर्स्ट निमगे जॉगिंग बरुत्ता आप्शन्स जॉगिंग स्ट्रेचिंग मत्ते सिटिंग जंपिंग अंत अल्ली तप्पिरुत्ते. फर्स्ट वन एनिरुत्ते जॉगिंग इरुत्ते. सेकंड वन सिटिंग इरुत्ते. थर्ड वन स्ट्रेचिंग इरुत्ते. फोर्थ वन बंदु जंपिंग इरुत्ते. गमनिसिकोळ्ळि इवु नालक्कु पैटर्न तरने बरबेकु. इवाग स्लो जॉगिंग यावागिंग नावु माड्तीरि अदु जॉगिंग प्रकार. वन वन टू थ्री फोर फाइव. बेळगे कलावति जी नमगे योग डे प्रोटोकाल माडिसिदारे. नानु इवाग संजे पतंजलि प्रोटोकाल माडिस्ता इदीनि.
ನಾವು ಪ್ರಕಾರ ದೋ 1 2 3 4 5 ಹಾಕೋ ಇದೆ ಸಲ ಬೋತ್ ಹ್ಯಾಂಡ್ಸ್ ಆನ್ ಹಿಪ್ ಪ್ರಕಾರ 3 1 2 3 4 ಯಾರಿಗೆ ಇಷ್ಟು ಫಾಸ್ಟ್ ಮಾಡಕ ಆಗಲ್ಲ ನಿಧಾನವಾಗಿ ಇಷ್ಟೇ ಸಾಕು ನಮಗೆ ಆಗುತ್ತಪ್ಪ ನಾವು ಫಾಸ್ಟ್ ಮಾಡಕ ರೆಡಿ ಇದೀವಿ ಅಂದ್ರೆ ನನ್ನ ಜೊತೆ ಜಾಗಿಂಗ್ ಮಾಡಿ 1 2 3 4 5 ಸ್ಲೋ ಜಾಗಿಂಗ್ ಯಾವುದಾಯ್ತು 3 ಜಾಗಿಂಗ್ ಆಯ್ತು ಈಗ 3 ಸಿಟ್ಟಿಂಗ್ ಬೋತ್ ಫೀಟ್ ಡಿಫರೆನ್ಸ್ ಬೋತ್ ಹ್ಯಾಂಡ್ಸ್ ಡೌನ್ ಬ್ರೀಥಿಂಗ್ ಬ್ರೀತ್ ಔಟ್ ಇನ್ಹೇಲ್ ಅಪ್ ಎಕ್ಸ್ಹೇಲ್ ಡೌನ್ ಇನ್ಹೇಲ್ ಅಪ್ ಎಕ್ಸ್ಹೇಲ್ ಡೌನ್ ಇನ್ಹೇಲ್ ಅಪ್ ಎಕ್ಸ್ಹೇಲ್ ಡೌನ್ ಇನ್ಹೇಲ್ ಅಪ್ ಈಗ ಅರ್ಧ ಸಮಕೋನಾಸನ ಅರ್ಧ ಸಮಕೋನಾಸನ ಅಥವಾ ಹನುಮ ದಂಡ ಬೈಠಕಲಿ ಬರುತ್ತೆ ಇದು ಇಷ್ಟು ಜಾ ಸಾಕು ಸ್ಟಾರ್ಟಿಂಗ್ ಮಾಡೋರು ಎಕ್ಸ್ಹೇಲ್ ಲೆಫ್ಟ್ ಇನ್ಹೇಲ್ ಸೆಂಟರ್ ಎಕ್ಸ್ಹೇಲ್ ರೈಟ್ ಸೆಂಟರ್ ಲೆಫ್ಟ್ ಸೆಂಟರ್ ಯಾರಿ ಫುಲ್ ಕೂರಕಾಗುತ್ತೋ ಕೂತ್ಕೋಬಹುದು ಸೆಂಟರ್ ಲೆಫ್ಟ್ ಸೆಂಟರ್ ನೆಕ್ಸ್ಟ್ ಹನುಮ ಬೈಠಕ್ ಪ್ರಕಾರ ಟೂಲಿ ನೋಡಿ ಎಕ್ಸ್ಹೇಲ್ ಸೆಂಟರ್ ಲೆಫ್ಟ್ ಸೆಂಟರ್ ರೈಟ್ ಸೆಂಟರ್ ಗಮನಿಸಿ ನಾವು ನೀ ಬೆಂಡ್ ಮಾಡಿದಾಗ ಇಷ್ಟು ಬೆಂಡ್ ಮಾಡಬಾರದು ನಮ್ಮ ನೀ ಲೈನ್ 90 ಡಿಗ್ರಿ ಬಂದಿರಬೇಕು ಆವಾಗ ನಮಗೆ ಅದರದು ವರ್ಕೌಟ್ ಆಗೋದು ನೀವು ಇಷ್ಟು ಮಾಡಿದ್ರಿ ಅಂದ್ಕೊಂಡ್ರೆ ನೀ ಬೆಂಡ್ ಬರುತ್ತೆ ನಿಮಗೆ ನೀ ಬೆಂಡ್ ಫುಲ್ಲಿ 90 ಡಿಗ್ರಿ ಸೆಂಟರ್ ನಾವು ರೈಟ್ ಸೆಂಟರ್ ಲೆಫ್ಟ್ ಸೆಂಟರ್ ಸ್ಲೋ ಜಾಗಿಂಗ್ ಯಾವ್ದಾಯ್ತು 3 ಜಾಗಿಂಗ್ ಆಯ್ತು 3 ಸಿಟ್ಟಿಂಗ್ ಆಯ್ತು ಈಗ ಸ್ಟ್ರೆಚಿಂಗ್ ಎರಡು ಕಾಲರ್ ಅಡಿ ಅಂತರ ಒಂದು 1 ಫೀಟ್ ಇಲ್ಲಿ ಸಾಕು ಇನ್ಹೇಲ್ ಸ್ಟ್ರೆಚ್ ಯುವರ್ ಬ್ಯಾಕ್ ಎಕ್ಸ್ಹೇಲ್ ಇನ್ಹೇಲ್ ಸ್ಟ್ರೆಚ್ ಯುವರ್ ಹ್ಯಾಂಡ್ಸ್ ಎಕ್ಸ್ಹೇಲ್ ಇನ್ಹೇಲ್ ಬ್ಯಾಕ್ ಎಕ್ಸ್ಹೇಲ್ ಡೌನ್ ಇನ್ಹೇಲ್ ಎಕ್ಸ್ಹೇಲ್ ಇದು ನಮಗೆ ನಮ್ಮ ಒಂದು ಹಾರ್ಟ್ಗೆ ಒಳ್ಳೆಯದು ಬ್ರೀತಿಂಗ್ ಕೆಪಾಸಿಟಿನ ಇನ್ಕ್ರೀಸ್ ಮಾಡ್ತಾ ಹೋಗುತ್ತೆ ಇನ್ಹೇಲ್ ಎಕ್ಸ್ಹೇಲ್ ಇನ್ಹೇಲ್ ಸೆಂಟರ್ ಉಸಿರಾಟ ಗಮನಿಸಿ ನಾವು ತ್ರಿಕೋನಾಸನ ಮೂಮೆಂಟ್ಸ್ ಕೋನಾಸನ ಮೂಮೆಂಟ್ಸ್ ರೈಟ್ ಸೆಂಟರ್ ಲೆಫ್ಟ್ ಸೆಂಟರ್ ರೈಟ್ ಸೆಂಟರ್ ಲೆಫ್ಟ್ ಸೆಂಟರ್ ನಾವು ಕ್ರಾಸ್ ಬೆಂಡಿಂಗ್ ಲೆಫ್ಟ್ ಫ್ರಂಟ್ ರೈಟ್ ಫ್ರಂಟ್ ಉಸಿರಾಟ ಹೇಗಿರಬೇಕು ಇನ್ಹೇಲ್ ಎಕ್ಸ್ಹೇಲ್ ಲೆಫ್ಟ್ ಇನ್ಹೇಲ್ ಸೆಂಟರ್ ಇನ್ಹೇಲ್ ಎಕ್ಸ್ಹೇಲ್ ರೈಟ್ ಇನ್ಹೇಲ್ ಸೆಂಟರ್ ಲೆಫ್ಟ್ ಸೆಂಟರ್ ರೈಟ್ ಸೆಂಟರ್ ನಾವು ಫಾಸ್ಟ್ ಅಪ್ ರೈಟ್ ಲೆಫ್ಟ್ ಯಾರಿಗೆ ಶಕ್ತಿ ಇದೆ ಯುವಕರಿದ್ದೀರಾ ಅವರು ಉಸಿರಾಟದ ಜೊತೆ ಕಾನ್ಸಂಟ್ರೇಷನ್ ಮಾಡ್ತಾ ಫಾಸ್ಟ್ ಆಗಿ ಮಾಡಬಹುದು ಸೆಂಟರ್ ನೆಕ್ಸ್ಟ್ ಜಾಗಿಂಗ್ ಎಷ್ಟಾಯ್ತು 9ನೇದಾಯ್ತು ನಿಮಗೆ ಕ್ವಶನ್ ಬರ್ಬೋದು 10ನೇದು ಯಾಗಿಂಗ್ ಜಾಗಿಂಗ್ ಅಲ್ಲಿ 10ನೇದು ಯಾವುದು ನೀವೇನ್ ಬರಿಬೇಕಾಗ ತ್ರಿಕೋನಾಸನ ಆರ್ ಪಾದಹಸ್ತಾಸನ ಅಥವಾ ಅರ್ಧ ಸಮಕೋನ ಸೈನಿವನ್ ಕೊಟ್ಟಾಗ ನಿಮ್ದು ಹತ್ತೆ ಯಾವ್ದಿರುತ್ತೆ ಪಾದಹಸ್ತಾಸನ ಇರುತ್ತೆ ಎರಡು ಕಾಲಡಿ ಅಂತರ ಒಂದಡಿ ಡಿಫ್ರೆನ್ಸ್ ಇರಲಿ ಇನ್ಹೇಲ್ ಅಪ್ ಎಕ್ಸ್ಹೇಲ್ ಡೌನ್ ಇನ್ಹೇಲ್ ಅಪ್ ಎಕ್ಸ್ಹೇಲ್ ಡೌನ್ ಇನ್ಹೇಲ್ ಅಪ್ ಎಕ್ಸ್ಹೇಲ್ ಡೌನ್ ನೀ ಶುಡ್ ಬಿ ಸ್ಟಾರ್ಟ್ ಇನ್ಹೇಲ್ ಅಪ್ ಎಕ್ಸ್ಹೇಲ್ ಡೌನ್ ನಾ ಫಸ್ಟ್ ಸ್ಟ್ಯಾಂಡಿಂಗ್ ಭಸ್ತ್ರಿಕ ನಾವ್ ಲಾಸ್ಟ್ ಒನ್ ಜಂಪಿಂಗ್ ಆನ್ ಟ್ವಿಸ್ಟಿಂಗ್ 11th ಒನ್ ಜಂಪಿಂಗ್ ಫಸ್ಟ್ ಡೌನ್ ಮಾಡಿ 1 2 3 4 1 2 3 4 1 2 1 2 1 2 1 2 1 2 1 2 1 2 1 2 ಯಾವ್ದಾಯ್ತು ಜಂಪಿಂಗ್ ಆಯ್ತು ಲಾಸ್ಟ್ ಇಸ್ ಸ್ಟ್ರೆಚಿಂಗ್
Breathe in, breathe out. One, two, three, four, five, six, seven, eight, nine, ten. Slow jogging. ನಾವು ಮುಖ ದೌತಿ ಈಗ ನಾವು ನಮ್ಮ ದೇಹದಲ್ಲಿ ನಾವು ಜಾಗಿಂಗ್ ಮಾಡಿ ಏನ್ ಮಾಡ್ಕೊಂಡಿದೀವಿ ನಮ್ಮ ಏನ್ ಬ್ಯಾಡ್ ಟ್ಯಾಕ್ಸಸ್ ಇದೆ ಎಲ್ಲಾನು ಹೊರಗಡೆ ತೆಗೆದಿದ್ದೀವಿ ಈಗ ಅದನ್ನ ನಮ್ಮ ಒಂದು ದೇಹದಿಂದ ಹೊರಗೆ ಹಾಕುವ ವಿಧಾನ ಬ್ರೀತ್ ಇನ್ ನೋಸ್ ಬ್ರೀತ್ ಔಟ್ ಮೌತ್ ಬ್ರೀತ್ ಇನ್ ನೋಸ್ ಬ್ರೀತ್ ಔಟ್ ಮೌತ್ ಬ್ರೀತ್ ಇನ್ ನೋಸ್ ಬ್ರೀತ್ ಔಟ್ ಮೌತ್ ರಿಲ್ಯಾಕ್ಸ್ ರಿಲ್ಯಾಕ್ಸ್ ಏನಾಯ್ತು ಯೋಗಿಕ್ ಜಾಗಿಂಗ್ ಆಯ್ತು 12 ಯೋಗಿಕ್ ಜಾಗಿಂಗ್ ಆಯ್ತು ಸೂಕ್ಷ್ಮ ವ್ಯಾಯಾಮ ಆಯ್ತು ಈಗ ನೆಕ್ಸ್ಟ್ ಯಾವುದಿದೆ 12 ಸೂರ್ಯ ನಮಸ್ಕಾರ 12 ಸೂರ್ಯ ನಮಸ್ಕಾರ ನಾವು ಆಸನಗಳ ಹೆಸರುಗಳನ್ನ ಕರೆಕ್ಟ್ ಆಗಿ ನೆನಪಿಟ್ಕೊಂಡು ನಾವು ಮಾಡ್ತಾ ಹೋಗಬೇಕು ಹಾಗೆ ಉಸಿರಾಟವನ್ನ ಗಮನಿಸಬೇಕು ದೃಷ್ಟಿಯನ್ನ ಗಮನಿಸಿಕೊಂಡು ಅಭ್ಯಾಸ ಒಂದು 3-4 ಸಲ ಮಾಡೋಣ ಯಾವಾಗಲೂ ಎಲ್ಲಿ ನಿಂತ್ಕೋಬೇಕು ಯೋಗ ಸೂರ್ಯ ನಮಸ್ಕಾರಕ್ಕೆ ಮ್ಯಾಟ್ ಫ್ರಂಟ್ ಅಲ್ಲಿ ನಿಂತ್ಕೋಬೇಕು ಹೇಗಿರಬೇಕು ಸೂರ್ಯ ನಮಸ್ಕಾರದಲ್ಲಿ ತಾಡಾಸನ ಸ್ಥಿತಿಯಲ್ಲಿ ನಮ್ಮ ದೇಹ ಇರಬೇಕು ತಾಡಾಸನ ಅಂದ್ರೆ ಟೈಟ್ ಯುವರ್ ನೀ ಫೀಟ್ ಪ್ರೆಸ್ ಕಾನ್ಸಂಟ್ರೇಟ್ ಸ್ಟ್ರೈಕ್ ಪ್ರಣಾಮಾಸನ ಪ್ರಣಾಮಾಸನ ನಮ್ಮ ಎಲ್ಬೋ ಸ್ಟ್ರೈಟ್ ಇರಬೇಕು ನಾನು ಸುಮಾರು ಜನ ಮಾರ್ನಿಂಗ್ ಟೈಮ್ ಅಲ್ಲಿ ಗಮನಿಸ್ತಾ ಇರ್ತೀನಿ ನಾನು ಕ್ಲಾಸ್ ಅಲ್ಲಿ ಇರ್ತೀನಿ ಬಟ್ ಕರೆಕ್ಷನ್ ಮಾಡಕ್ಕಾಗಲ್ಲ ಹೀಗೆ ಇಟ್ಕೊಂತೀರಾ ಸೊ ನಮಸ್ಕಾರ ಪೊಸಿಷನ್ ಇದು ತಪ್ಪು ಕೈಗೆ ನೀವು ಮುತ್ತು ಕೊಡ್ತಾ ಇದ್ದೀರಾ ಅನ್ಸುತ್ತೆ ಇದು ನಾವು ಹೇಗೆ ಇಟ್ಕೋಬೇಕು ಪ್ರಣಾಮಾಸನನ ನಮ್ಮ ಎದೆಯ ಮಧ್ಯದಲ್ಲಿ ನಮ್ಮ ಹಸ್ತಗಳು ಬರಬೇಕು ನಮ್ಮ ಎಲ್ಬೋ ಸ್ಟ್ರೈಟ್ ಆಗಿ ಇರಬೇಕು ದೃಷ್ಟಿ ಕಣ್ಮುಚ್ಚಿ ಅಂತ ದೃಷ್ಟಿ ಇರಬೇಕು ಹೇ ಊದ್ವ ಹಸ್ತಾಸನ ದೃಷ್ಟಿ ಎರಡು ಹುಬ್ಬುಗಳ ಮಧ್ಯ ಪಾದ ಹಸ್ತಾಸನ ಟ್ರೈ ಟು ಪಾಮ್ ಡೌನ್ ನೋಡಿ ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಬಗ್ಗಲ್ಲ ಓಕೆ ಇಷ್ಟ ಮಾಡಿ ಹೀಗೆ ಪ್ರಯತ್ನ ಪಡಿ ಪ್ರಯತ್ನ ಪಟ್ಟಿದ್ರೆ ಒಂದಲ್ಲ ಒಂದಿನ ನಿಮ್ಮ ಪಾಮು ನೆಲಕ್ಕೆ ಟಚ್ ಆಗುತ್ತೆ ನೀವು ಈಸಿಯಾಗಿ ಹಣೆನ ಮಂಡಿಯ ಮುಟ್ಟಿಸಬಹುದು ರೈಟ್ ಲೆಗ್ ಫ್ರಂಟ್ ಲೆಫ್ಟ್ ಲೆಗ್ ಬ್ಯಾಕ್ ಅಶ್ವ ಸಂಚಲನ ಆಸನ ನೋಡಿ ಅಶ್ವ ಸಂಚಲನ ಆಸನದಲ್ಲಿ ನಿಮ್ಮ ಬಲಗಾಲು ಮುಂದೆ ಇರಬೇಕು ಇದಕ್ಕೇನಂತಾರೆ ದಕ್ಷಿಣ ಅಶ್ವ ಸಂಚಲನ ಆಸನ ದಕ್ಷಿಣ ಅಶ್ವ ಸಂಚಲನಾಸನದಲ್ಲಿ ನಿಮ್ಮ ಪಾಮ್ ನೆಲಕ್ಕೆ ಪ್ರೆಸ್ ಆಗಿರ್ಬೇಕು ಎಡಗಾಲು ಎಳಿತಾ ಇರಬೇಕು ದೃಷ್ಟಿ ಎರಡು ಹುಬ್ಬುಗಳ ಮಧ್ಯ ಕಾನ್ಸಂಟ್ರೇಟ್ ಯುವರ್ ಹೈಬ್ರೋ ಸೆಂಟರ್ ಸ್ಟ್ರೆಚ್ ಯುವರ್ ಲೆಫ್ಟ್ ಲೆಗ್ ದಿಸ್ ಆಸನ ನೇಮ್ ಇಸ್ ದಕ್ಷಿಣ ಅಶ್ವ ಸಂಚಲನಾಸನ ಪರ್ವತಾಸನ ಪರ್ವತಾಸನದಲ್ಲಿ ನಿಮ್ಮ ಹಿಮ್ಮಡಿ ನೆಲಕ್ಕೆ ಒತ್ತಿರಬೇಕು ಎಲ್ಬೋ ಶುಡ್ ಬಿ ಸ್ಟ್ರೈಟ್ ಲುಕ್ ಯುವರ್ ಸ್ಟಮಕ್ ಉದರ ದೃಷ್ಟಿ ನಾವು ಅಷ್ಟಾಂಗ ನೀ ಡೌನ್ ಚೆಸ್ಟ್ ಡೌನ್ ಚಿನ್ ಡೌನ್ ಸ್ಟಮಕ್ ಅಪ್ ಅಂತರ್ದೃಷ್ಟಿ ಕ್ಲೋಸ್ ಯುವರ್ ಐಸ್ ಇಫ್ ಯು ಏಬಲ್ ಟು ಬ್ರೀತ್ ಹೋಲ್ಡ್ ದಿಸ್ ಇಸ್ ಅಂತರ್ ಕುಂಭಕ ಇಫ್ ಯು ನಾಟ್ ಏಬಲ್ ಟು ಬ್ರೀತ್ ಹೋಲ್ಡ್ ಬ್ರೀತ್ ನಾರ್ಮಲಿ ನಿಮ್ಗೆ ಉಸಿರು ಬಿಗಿ ಹಿಡಿಯಕ್ಕಾದ್ರೆ ಬಿಗಿ ಹಿಡೀರಿ ಇಲ್ಲ ಉಸಿರಾಟ ಸಹಜ ಸ್ಥಿತಿಯಲ್ಲಿರಲಿ ನಾವು ಕಂಪ್ಲೀಟ್ ಉಸಿರು ಬಿಟ್ಬಿಡಿ ಬ್ರೀತ್ ಇನ್ ಭುಜಂಗಾಸನ ನಿಮ್ಮ ಲೋವರ್ ಅಬ್ಡಾಮಿನಲ್ ಶುಡ್ ಬಿ ಟಚ್ ಆನ್ ಫ್ಲೋರ್ ನಮ್ಮ ಮೂಲಾಧಾರ ಚಕ್ರ ಆಕ್ಟಿವ್ ಆಗುತ್ತೆ ಇದನ್ನ ಹಿರಣ್ಯ ಗರ್ಭ ಅಂತಾರೆ ನಾವು ನೆಕ್ಸ್ಟ್ ಒಂದು 3-ನೇ ಸಲ ಮಂತ್ರ ಜೊತೆಗೆ ಮಾಡೋಣ ಪರ್ವತಾಸನ ಪರ್ವತಾಸನ ಲೆಫ್ಟ್ ಲೆಗ್ ಫ್ರಂಟ್ ರೈಟ್ ಲೆಗ್ ಬ್ಯಾಕ್ ಸ್ಟ್ರೆಚ್ ಯುವರ್ ರೈಟ್ ಲೆಗ್ ದಿಸ್ ಇಸ್ ವಾಮ ಅಶ್ವ ಸಂಚಲನಾಸನ ವಾಮ ಅಂದ್ರೆ ಉತ್ತರ ಭಾಗ ದಕ್ಷಿಣ ಭಾಗ ಪಾದ ಹಸ್ತಾಸನ ಊರ್ಧ್ವ ಹಸ್ತಾಸನ ಪ್ರಣಾಮಾಸನ ಹ್ಯಾಂಡ್ಸ್ ಡೌನ್ ಮತ್ತೊಮ್ಮೆ ಉಸಿರಾಟದಲ್ಲಿ ಮಾಡೋಣ ಪ್ರಣಾಮಾಸನ ಊರ್ಧ್ವ ಹಸ್ತಾಸನ ಬ್ಯಾಕ್ವರ್ಡ್ ಬೆಂಡ್ ಫಾರ್ವರ್ಡ್ ಬೆಂಡ್ ಪಾದ ಹಸ್ತಾಸನ ಅಶ್ವ ಸಂಚಲನಾಸನ ದಕ್ಷಿಣ ಅಶ್ವ ಸಂಚಲನಾಸನ ಇದನ್ನ ಇಂಗ್ಲಿಷ್ ಅಲ್ಲಿ ರನ್ನರ್ ಅಪ್ ಪೋಸ್ ಅಂತಾರೆ ಪರ್ವತಾಸನ
mountain. Ashtanga, knee down, chest down, stomach up. Cobra, Bhujangasana. Parvathasana, mountain. Left leg front, right leg back. Ashva Sanchalanasana, runner up pose. Forward bend, father hastasana. Urdhva hastasana, backward bend. Pranamasana. Hands down, prayer position. Idu, anner asana, anner sala madre, one round. Iga with mantradali one time madana. Mantradali nodi, pranamasana. Ram Rim Rum Enu Irodila Patanjali Silabasali Om Mitraya Namaha Om Ravaye Namaha Om Suryaya Namaha Om Bhanave Namaha Om Khagaya Namaha Om Pushne Om Hiranya Garbhaya Namaha Om Marichaye Namaha Om Adityaya Namaha Om Savitre Namaha Om Arkaya Namaha Om Bhaskaraya Namaha Idu Anner Asana ಹನ್ನೆರಡು ಮಂತ್ರ ಮತ್ತೊಮ್ಮೆ ಮಾಡೋಣ ಆಸನ ಮಂತ್ರ ಪ್ರಣಾಮಾಸನ ಓಂ ಮಿತ್ರಾಯ ನಮಃ ಓಂ ರವಯೇ ನಮಃ ಓಂ ಸೂರ್ಯಾಯ ನಮಃ ಓಂ ಭಾನುವೇ ನಮಃ ಓಂ ಖಗಾಯ ನಮಃ ಓಂ ಪೂಷ್ಣೇ ನಮಃ ಓಂ ಹಿರಣ್ಯ ಗರ್ಭಾಯ ನಮಃ ಓಂ ಮರಿಚಯೇ ನಮಃ ಓಂ ಆದಿತ್ಯಾಯ ನಮಃ ಓಂ ಸವಿತ್ರೇ ನಮಃ ಓಂ ಅರ್ಕಾಯ ನಮಃ ಓಂ ಭಾಸ್ಕರಾಯ ನಮಃ ಹ್ಯಾಂಡ್ಸ್ ಡೌನ್ ಇದು ಹನ್ನೆರಡು ಮಂತ್ರ ಹನ್ನೆರಡು ಆಸನ ನಾವು ಶನಿವಾರ ಸೂರ್ಯ ನಮಸ್ಕಾರ ಇದೆ 108 ಎಲ್ಲರೂ ಅದಕ್ಕೆ ಭಾಗವಹಿಸಿ ಲಾಸ್ಟ್ ಡೇ ಭಾನುವಾರ ಇರೋದ್ರಿಂದ ನಾವು ಶನಿವಾರ 108 ಸೂರ್ಯ ನಮಸ್ಕಾರ ಮಾಡೋಣ ಅಂತ ಪ್ರತಿ ಮಂತ್ಲಿ ಒನ್ಸ್ ನೀವು ಸೂರ್ಯ ನಮಸ್ಕಾರ ಜಾಸ್ತಿ ಮಾಡೋದ್ರಿಂದ ಶ್ವಾಸಕೋಶದಲ್ಲಿ ಏನೋ ತೊಂದರೆ ಇದ್ರೆ ಇಂಪ್ರೂವ್ಮೆಂಟ್ ಆಗ್ತಾ ಬರುತ್ತೆ ನಮಗೆ ಒಳ್ಳೆ ಎಕ್ಸರ್ಸೈಸ್ ಸೂರ್ಯ ನಮಸ್ಕಾರ ಕಂಪ್ಲೀಟ್ ಆಸನ ಫಾರ್ ನಮ್ ಕಾಲಿಂದ ತಲೆಯವರೆಗೂ ಕಂಪ್ಲೀಟ್ ಆಸನ ಆಗಿರುತ್ತೆ ಕಂಪ್ಲೀಟ್ ಎಲ್ಲ ಅಂಗಗಳಿಗೂ ಆಸನ ಇರುತ್ತೆ ಮಕ್ಕಳಿಗೆ ಮಾಡಿಸೋದ್ರಿಂದ ಚರ್ಮ ರೋಗದಲ್ಲಿ ಸ್ಕಿನ್ ಅಲರ್ಜಿ ಈಗಂತೂ ಒಂದು ಫ್ಯಾಷನ್ ಆಗ್ಬಿಟ್ಟಿದೆ ಸ್ಕಿನ್ ಅಲರ್ಜಿ ಅನ್ನೋದು ಸೊ ನಾವು ಬೆಳಗ್ಗೆ ಎದ್ದು 5:30 to 6:30 ಸೂರ್ಯನ ಬೆಳಕಲ್ಲಿ ಮಾಡೋದ್ರಿಂದ ನಮ್ಗೆ ಸ್ಕಿನ್ ಅಲರ್ಜಿ ಕಮ್ಮಿ ಆಗ್ತಾ ಬರುತ್ತೆ ಮತ್ತೆ ಫೇಶಿಯಲ್ ಗ್ಲೋ ಬರುತ್ತೆ ಫೇಸ್ ಅಲ್ಲಿ ಹೆಂಗ್ ಲುಕ್ ಇರುತ್ತೆ ಬೆನ್ನು ನೋವಿರೋರು ಮತ್ತೆ ಮಂಡಿ ನೋವಿರೋರು ಸ್ವಲ್ಪ ಅವಾಯ್ಡ್ ಮಾಡಿ ಮಿಕ್ಕಿದವರೆಲ್ಲರೂ ಯಂಗ್ಸ್ಟರ್ಸು ಮಕ್ಕಳು ಪ್ರತಿದಿನ ಮಕ್ಕಳು ಕೈಲ ಸಮೇತ ನೀವು ಅಭ್ಯಾಸವನ್ನ ಮಾಡಿಸ್ತಾ ಬನ್ನಿ ಒಂದು ರೌಂಡ್ ಒಂದು ತಿಂಗಳು ಮಾಡಿ ನಂತರ ಎರಡು ರೌಂಡ್ ಅಂದ್ರೆ 24 ಸಲ ರಿಲ್ಯಾಕ್ಸ್ ಮಾಡಿ ಯಾವ್ದಾರ ಆಯ್ತು ಇವತ್ತು ಫಸ್ಟ್ ನಾವೇನ್ ಮಾಡಿದ್ವಿ ಸೂಕ್ಷ್ಮ ವ್ಯಾಯಾಮ ದಡ್ಡಾಸನದಲ್ಲಾಯ್ತು ಸೆಕೆಂಡ್ ಒನ್ ಯೋಗಿಕ್ ಜಾಗಿಂಗ್ ಆಯ್ತು ಥರ್ಡ್ ಒನ್ ಸೂರ್ಯ ನಮಸ್ಕಾರ 12 + 12 = 24 ಸೂಕ್ಷ್ಮ ವ್ಯಾಯಾಮ ಆಯ್ತು 24 ಆಸನಗಳನ್ನ ನಾವು ಅಭ್ಯಾಸ ಮಾಡಿದ್ವಿ ಈಗ ನಿಂತು ಮಾಡುವ ಕೆಲವು ಆಸನಗಳು ಮಾಡಿ ನಂತರ ದಂಡ ಬೈಠಕ್ ಹೋಗೋಣ ಜಾಯಿನ್ ಯುವರ್ ಫೀಟ್ ಥರ್ಡ್ ಆಸನ ಪೊಸಿಷನ್ ಸ್ಟ್ರೆಚ್ ಯುವರ್ ಹ್ಯಾಂಡ್ಸ್ ಥರ್ಡ್ ಆಸನ ನೋಡಿ ಥರ್ಡ್ ಆಸನ ಹೇಗಿರ್ಬೇಕು ಗಾಳಿ ಬಿಸಿಲು ಏನೇ ಬಂದ್ರು ಅಲ್ಲಾಡ್ಬಾರ್ದು ನೇರವಾಗಿರ್ಬೇಕು ಥರ್ಡ್ ಆಸನದಲ್ಲಿ ಲುಕ್ ಸ್ಟ್ರೈಟ್ ಇನ್ಕ್ರೀಸ್ ದ ಕಾನ್ಸಂಟ್ರೇಷನ್ ರೆಡ್ಯೂಸ್ ದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂಡ್ ರೆಡ್ಯೂಸ್ ದ ಫ್ಲಾಟ್ ಫೀಟ್ ಥರ್ಡ್ ಆಸನದ ಒಂದು ಬೆನಿಫಿಟ್ ಲಾಕ್ ಯುವರ್ ಫಿಂಗರ್ಸ್ ಬ್ಯಾಲೆನ್ಸ್ ಯುವರ್ ಟೋಸ್ ಉತ್ತಿತ್ತ ಥರ್ಡ್ ಆಸನ ನಾವು ಬೆರಳು ಮೇಲೆ ಕಾಲು ಜಾಯಿನ್ ಮಾಡಿ ಎರಡು ಕೈಗಳನ್ನ ರಿವರ್ಸ್ ತಗೊಂಡು ನಿಂತರೆ ಇದರ ಹೆಸರೇನು ಉತ್ತಿತ್ತ ಥರ್ಡ್ ಆಸನ ದೃಷ್ಟಿ ನೀರ ಕಾನ್ಸಂಟ್ರೇಟ್ ಸ್ಟ್ರೈಟ್
Now heels down. Both feet difference. ಎರಡು ಪಾದಗಳ ಅಂತರ ಇರಲಿ ಸ್ವಲ್ಪ. 1.5 ಇಂದ 2 ಅಡಿ ಅಂತರ ಇಡಿ. Inhale, exhale. ಉಸಿರಾಟ ಸಹಜ ಸ್ಥಿತಿ. ಯಾವುದಿದು? ತ್ರಿಯಂಕ ತಾಡಾಸನ. ಬರ್ಕೊಳ್ಳಿ. ಯಾರು ಬರ್ಕೊಂತಾ ಇದ್ದೀರಾ? ಸೆಂಚರ್. Now inhale, exhale left. Center. Slowly hands down. ಏನು ಯಾವುದಾದ್ರು ಮಾಡಿದ್ವಿ ತಾಡಾಸನದಲ್ಲಿ? ಫಸ್ಟ್ ತಾಡಾಸನ, ಉತ್ತಿತ್ತ ತಾಡಾಸನ, ತ್ರಿಯಂಕ ತಾಡಾಸನ. ತಾಡಾಸನದಲ್ಲಿ ಏನ್ ಮಾಡಿದ್ವಿ ನಾವು? ಮೂರು ಆಸನಗಳನ್ನ ಮಾಡಿದ್ವಿ. ನಿಮ್ ಕ್ಲಾಸ್ ಅಲ್ಲಿ ಏನ್ ಮಾಡ್ಕೋಬೇಕು? ನೀವು ಎಲ್ಲಾರು ಯೋಗ ಟೀಚರ್ಸ್ ಅಲ್ವಾ ಇದಿರೋರು? ಸೊ ನೀವು ನಿಮ್ ಕ್ಲಾಸ್ ನ ಒಂದು ಲೆಸನ್ ಪ್ಲಾನ್ ಮಾಡ್ಕೋಬೇಕು. ಸೊ ನಾವು ಮಂಡೇ ತಾಡಾಸನ ಮಾಡಿಸಿದ್ವಿ, ನೆಕ್ಸ್ಟ್ ಡೇ ನಾವು ಉತ್ತಿತ್ತ ತಾಡಾಸನ ಮಾಡಿಸ್ಬೇಕು. ಅದ್ರದ್ದು ಆಮೇಲೆ ನೆಕ್ಸ್ಟ್ ಡೇ ತ್ರಿಯಂಕ ತಾಡಾಸನ ಮಾಡಿಸ್ಬೇಕು. ಒಂದೇ ದಿನ ಎಲ್ಲಾ ಆಸನಗಳನ್ನ ಕವರ್ ಮಾಡೋಕ್ಕಾಗಲ್ಲ. ಒಂದೂವರೆ ಗಂಟೆ ಕ್ಲಾಸ್ ಅಲ್ಲಿ ನಾವು ಒಂದ್ ಅವರ್ ನಾವು ಆಸನಗಳ ಕಾನ್ಸಂಟ್ರೇಷನ್ ಕೊಟ್ಟು ಅರ್ಧ ಗಂಟೆ ಮಿನಿಮಮ್ ಅರ್ಧ ಗಂಟೆ ನಾವು ಪ್ರಾಣಾಯಾಮಗೆ ನಾವು ಕಾನ್ಸಂಟ್ರೇಷನ್ ಕೊಡ್ಲೇಬೇಕು. ನಿಮ್ಗೆ ಆಸನದ ಎಫೆಕ್ಟ್ ಯಾವಾಗ ಸಿಗುತ್ತೆ? ಪ್ರಾಣಾಯಾಮ ಕಂಪ್ಲೀಟ್ ಮಾಡಿದ ಮೇಲೆ ಸಮೇತ ನಿಮ್ಗೆ ಆಸನಗಳ ಬೆನಿಫಿಟ್ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಆಸನ ಯಾವ್ದಿದೆ ಸಿಲೆಬಸ್ ಅಲ್ಲಿ? ವೃಕ್ಷಾಸನ. ವೃಕ್ಷಾಸನ, ಲಿಫ್ಟ್ ಯುವರ್ ರೈಟ್ ಲೆಗ್, ರೆಸ್ಟ್ ಆನ್ ಇನ್ ಯುವರ್ ಲೆಫ್ಟ್ ಥೈ. ಲೆಫ್ಟ್ ರೈಟ್ ಫೀಟ್ ರೆಸ್ಟ್ ಆನ್ ಇನ್ ಯುವರ್ ಲೆಫ್ಟ್ ಥೈ. ಬೋತ್ ಹ್ಯಾಂಡ್ಸ್ ಆನ್ ಹಿಪ್. ಎಲ್ಲರೂ ಒಂದೇ ಸಲ ಮಾಡ್ಬೇಕು, ಪಟಕ್ಕಂತ ಕೈ ಎತ್ತಬಾರ್ದು. ಎಲ್ಲರಿಗೂ ಹೇಳಬೇಕು, ನೀವು ಕೌಂಟ್ಸ್ ಕೊಡಬೇಕು. ಏಕಂ ದ್ವೇ ತ್ರೀಣಿ ಚತ್ವಾರಿ. ಕಾನ್ಸಂಟ್ರೇಟ್ ಆನ್ ಪಾಯಿಂಟ್ ವಿಥೌಟ್ ಶೇಕಿಂಗ್. ಕಾನ್ಸಂಟ್ರೇಟ್. 1, 2, 3, 4, 5. ಸ್ಲೋಲಿ ಹ್ಯಾಂಡ್ಸ್ ಡೌನ್. ಪಂಚ ಷಟು ಸಪ್ತ ಅಷ್ಟ. ನಾವು ಲೆಫ್ಟ್ ಲೆಫ್ಟ್ ಏಕಂ ದ್ವೇ ತ್ರೀಣಿ ಚತ್ವಾರಿ. ಕಾನ್ಸಂಟ್ರೇಟ್ ಆನ್ ಪಾಯಿಂಟ್. ಕಾನ್ಸಂಟ್ರೇಟ್. 1, 2, 3, 4, 5. ಪಂಚ ಷಟು ಸಪ್ತ ಅಷ್ಟ. ನಾವು ಸಮಯದ ಅಭಾವಕ್ಕೆ ಏನ್ ಮಾಡ್ತೀನಿ ಇದೀನಿ, ನಾನು ಇವತ್ತು ಸಿಲೆಬಸ್ ಫುಲ್ಲು ಕಂಪ್ಲೀಟ್ ಮಾಡ್ಬೇಕು, ಇನ್ನ 3 ಡೇಸ್ ಇದೆ ಅಂತ ನಾನು ಓನ್ಲಿ 5 ಕೌಂಟ್ಸ್ ಕೊಟ್ಟಿದ್ದೀನಿ. ನೀವು ಕ್ಲಾಸ್ ಅಲ್ಲಿ ಎಷ್ಟು ಕೊಡ್ಬೇಕು? ಮಕ್ಕಳುಗಳಿಗೆ ನೀವು ಮಾಡಿಸಿದಾಗ, ಕಾನ್ಸಂಟ್ರೇಷನ್ ಆಸನಾಸ್ ಮಾಡಿಸಿದಾಗ ಮಿನಿಮಮ್ ಒಂದು 25 ಕೌಂಟ್ಸ್ ನೀವು ಕೊಡ್ಬೇಕಾಗುತ್ತೆ ಒಂದ್ ಸೈಡ್. ಜನರಲ್ ಆಗಿ ನಿಮ್ಮ ಕ್ಲಾಸ್ ಅಲ್ಲಿ ಜನರಲ್ ಆಗಿ ಇದನ್ನ ನೀವು ಅಡಾಪ್ಟ್ ಮಾಡ್ಕೊಂಡಾಗ 10 ಕೌಂಟ್ಸ್ ಮಿನಿಮಮ್ ನೀವು ಕೊಡ್ಬೇಕಾಗುತ್ತೆ. ನೆಕ್ಸ್ಟ್ ಈಸ್ ಧ್ರುವಾಸನ. ಧ್ರುವಾಸನ ನೋಡಿ, ಪದ್ಮಾಸನ ತಗೊಳ್ಳಿ ಬಲಗಾಲ. ಕಾನ್ಸಂಟ್ರೇಟ್ ಮಾಡಿ ಒಂದು ಪಾಯಿಂಟ್ನ. ಯಾರಿಗೆ ಆಗುತ್ತೋ ಅವ್ರು ಮಾಡಿ. ಒಬೆಸಿಟಿ ಇರೋರು ಅಥವಾ ಸೊಂಟ ನೋವಿರೋರು ಮಾಡೋದು ಬೇಡ. ಕಲ್ ನೋಡ್ಕೊಳ್ಳಿ. ಏಕಂ ದ್ವೇ ತ್ರೀಣಿ ಚತ್ವಾರಿ. ಕಾನ್ಸಂಟ್ರೇಟ್ ಸ್ಟ್ರೈಟ್. 1, 2, 3, 4, 5. ಪಂಚ ಷಟು ಸಪ್ತ ಅಷ್ಟ. ನಾವು ಲೆಫ್ಟ್ ಲೆಫ್ಟ್ ಲೆಗ್ ಪದ್ಮಾಸನ. ಕಾನ್ಸಂಟ್ರೇಟ್ ಆನ್ ಪಾಯಿಂಟ್. ನಾವು ಅಲ್ಲಾಡೋರ ನೋಡಿದ್ರೆ ನಾವು ಸಮೇತ ಅಲ್ಲಾಡ್ತೀವಿ, ನಮ್ಮ ದೃಷ್ಟಿ ನೇರ ಇರಲಿ. ಏಕಂ ದ್ವೇ ತ್ರೀಣಿ ಚತ್ವಾರಿ. ಕಾನ್ಸಂಟ್ರೇಟ್. ಕಾನ್ಸಂಟ್ರೇಟ್. 1, 2, 3, 4, 5. ಪಂಚ ಷಟು ಸಪ್ತ ಅಷ್ಟ. ನಮ್ದು ಯೋಗ ಟೀಚರ್ಗೆ ಏನ್ ಬರ್ಬೇಕು? ನಮ್ಗೆಲ್ಲ ಆಸನ ಬರ್ಲೇಬೇಕು, ನಾವು ಹೇಳ್ಕೊಡೋರು ಇದೀವಿ ಅನ್ನೋದಲ್ಲ. ನಿಮ್ಗೆ ಹೇಳ್ಕೊಡೋ ಕೆಪಾಸಿಟಿ ಬರ್ಬೇಕು. ಹೇಗೆ ಉಸಿರಾಟದಲ್ಲಿ ಹೋಗ್ಬೇಕು, ಆಸನದ ಹೆಸರೇನು, ಅದ್ರ ಬೆನಿಫಿಟ್ ಏನು, ಹೇಗೆ ನಾವು ಅವ್ರಿಗೆ ಮಾಡಿಸ್ಬಹುದು, ಅದನ್ನ ಕಲ್ತ್ಕೊಂಡ್ರು ಸಾಕು ಎಲ್ಲ ಆಸನಗಳನ್ನ ಕಲಿಲೇಬೇಕು ಅನ್ನೋದು ಇಲ್ಲ. ಕೆಲವ್ರಿಗೆ ಕೆಲವು ಪ್ರಾಬ್ಲಮ್ ಇರುತ್ತೆ, ಅದರಿಂದ ಅದು ಕಲಿಯಕ್ಕಾಗಲ್ಲ. ಎಲ್ಲ ಆಸನಗಳನ್ನ ಕಲಿಬೇಕು ಅನ್ನೋದಿಲ್ಲ, ಹೇಳ್ಕೊಡೋ ಒಂದು ಕೆಪಾಸಿಟಿ ಬಂದ್ರೆ ಸಾಕು. ಯಾವ್ದಾದ್ ಮಾಡಿದ್ವಿ? ನಿಂತ್ಕೊಂಡ್ ಮಾಡೋದು. ನಾವು ಥಾಡಾಸನ ಕಂಪ್ಲೀಟ್ ಆಯ್ತು, ವೃಕ್ಷಾಸನ ಆಯ್ತು, ಧ್ರುವಾಸನ ಆಯ್ತು. ಈಗ 2 ಕಾಲುಗಳ ಅಂತರ 2.5 ಇಂದ 3 ಅಡಿ ಬರ್ಲಿ. ರೈಟ್ ಫೀಟ್ ರೈಟ್ ಸೈಡ್ ಇರ್ಲಿ. ತ್ರಿಕೋನಾಸನ ನೋಡಿ, ನಮ್ ಕೈ ಸೌಕೊಂಡು ಹೋಗ್ಬೇಕು. ತ್ರಿಕೋನಾಸನದಲ್ಲಿ ದೃಷ್ಟಿ ನಿಮ್ಮ ಎಡಹಸ್ತದ ಮೇಲೆ. ಬ್ರೀತ್ ನಾರ್ಮಲಿ ನೋಡಿ, ಈಗೆಲ್ಲ ಕೈ ಇಟ್ಕೋಬಾರ್ದು. ದೃಷ್ಟಿ ನಿಮ್ಮ ಪಾದದ ಅಂಗೈನ ಫೇಸಿಂಗ್ ಹೇಗಿರ್ಬೇಕು, ನಿಮ್ಮ ಮುಖದ ಕಡೆ ಇರ್ಬೇಕು. ದೃಷ್ಟಿ ನೀವು ಹಸ್ತನ ನೋಡ್ತಿರ್ಬೇಕು. ಸೆಂಟರ್.
Now left feet left side. Inhale, exhale, left side, breathe down bari. Center. Yavadidu? Trikonasana. Okay? Yavadu asana aitu? Third asana, Rukshasana, Dhruvasana, hage Trikonasana. Next asana, Natarajhasana. Natarajhasana, right hand up, concentrate right hand, lift your left leg up. Concentrate. 1, 2, 3, 4, 5. Center. Usrata hegirbeko asanadalli sahajavagi. Sahaja sthiti irbeko. Left hand up, right leg lift. Concentrate your left hand. Concentrate, lift your right leg up. 3, 4, 5. Center. Yavadad madvi? Thadasana, Dhruvasana, Rukshasana, Trikonasana, Chakra, Natarajhasana. Iga navu Garudasana madona. Garudasana dali nodi. Yarge sadhyana avaru madi ellaru madak hogbedi idana. Makkalige tumba olledu. Yav leg front ide, right ide. Left hand gap barbardu. 1, 2, 3. Relax. Now left. Left. Yav leg front ide. Left ide. So right hand front alli irbeku. Cross madi. 1, 2, 3. Release your hands. Idu yavudu Garudasana. Okay, iga navu sarpa vishranti sthitige hogona. Gorakshanasana hogi. Concentrate madi. Eradu hastagalu namaskara mudra. 1, 2, 3, 4, 5. Slowly hands down. Iga nippa navu dandabettak maadi next asana hogona. Dandakke eshtu idave 12 dandakke idave naan 10 dandakke helikodtini mikkid heg maadodu heltini neevu practice maadoru maadabodu nange abhyasa ide annoru nange torusbodu. So dandabettakke hogokina munche ondu movements kodona adu easy agutte namge movements kodakke easy agutte. Parvathasana vishram sthiti. Parvathasana vishram sthiti. Parvathasana vishram sthiti. First dandak bandu sadharana dand. Sadharana dandali namge abhyasa irbeku chaduranga matte urdhva mukha madodu abhyasa vidre idu easy. Prayatna yaru padbedi nodkoli nidhanavagi hanta hantavagi kalthkoli. ನೋಡಿ ಪ್ರೆಸ್ ಮಾಡಿ ನಿಮ್ಮ ಪಾಮ್ ಚದುರಂಗ ಬ್ಯಾಲೆನ್ಸಿ ಬರ್ ಪಾಮನ್ ಟೋಸ್ ಊರ್ಧ್ವಮುಖ ವಿಶ್ರಮ ಸ್ಥಿತಿ ಚದುರಂಗ ಚದುರಂಗ ಊರ್ಧ್ವಮುಖ ವಿಶ್ರಮ ಸ್ಥಿತಿ ಚದುರಂಗ ಊರ್ಧ್ವಮುಖ ವಿಶ್ರಮ ಸ್ಥಿತಿ ಯಾವುದಿದು ಸಾಧಾರಣ ದಡ್ ಮಾಡ್ತಾ ಇದ್ದೀರಾ ಕೆಲವು ಕಾಣಿಸ್ತಿದ್ದಾರೆ ಕೆಲವು ಮಾಡ್ತಾ ಇದ್ದೀರಾ ನೈಸ್ ನೆಕ್ಸ್ಟ್ ಬಂದು ಹನುಮಾ ದಡ್ ಹನುಮಾ ದಡ್ ಹಿಂಗೆ ತ್ರಿಕೋನ ಪರ್ವತಾಸನ ನೌ ರೈಟ್ ಲೆಗ್ ನೆಕ್ಸ್ಟ್ ಟು ಯುವರ್ ರೈಟ್ ಫೀಟ್ ಸಿ ಡೌನ್ ಅಪ್ ಬ್ಯಾಕ್ ಲೆಫ್ಟ್ ಡೌನ್ ಅಪ್ ಬ್ಯಾಕ್ ರೈಟ್ Down, up, back. Left, down, up, back. Right, down, up, back. Inhale, exhale, inhale, up, exhale, back. Inhale, exhale, inhale, back. Vishram sthiti. Yavadidu? Hanuma dand. Hanuma dand, first one is sadharana dand. Second one is Hanuma Dand. Now Ramurthy Dand. Ramurthy Dand little bit difficult. We can try. Last Kishorji maadsidru nenpide ankontini belage batch alli. Parvathasana Chaduranga Urdhvamukha hage hindu barbeku. Down up back. Down up
ವಿಶ್ರಾಮ ಸ್ಥಿತಿ ಯಾವುದಿದು ರಾಮೋತಿ ದಂಡ ಬರ್ಕೊಳ್ಳಿ ಎಲ್ಲರೂ ಆ ದಂಡಕ್ಕೆ ಯಾವ ವಿಧವೇ ಅಂತ ಫಸ್ಟ್ ಇಸ್ ಸಾಧಾರಣ ಸೆಕೆಂಡ್ ಒನ್ ಇಸ್ ಹನುಮ ದಂಡ ಥರ್ಡ್ ಒನ್ ಇಸ್ ರಾಮೋತಿ ದಂಡ ಫೋರ್ತ್ ಒನ್ ಇಸ್ ಪಾರ್ಶ್ವದಂಡ ಪಾರ್ಶ್ವದಂಡ ಪರ್ವತಾಸನ ರೈಟ್ ಲೆಗ್ ಇನ್ಸೈಡ್ ಡೌನ್ ಅಪ್ ಬ್ಯಾಕ್ ಲೆಫ್ಟ್ ಡೌನ್ ಅಪ್ ಬ್ಯಾಕ್ ರೈಟ್ ಡೌನ್ ಅಪ್ ಬ್ಯಾಕ್ ಲೆಫ್ಟ್ ಡೌನ್ ಅಪ್ ಬ್ಯಾಕ್ ವಿಶ್ರಾಮ ಸ್ಥಿತಿ ನಾನು ಸ್ವಲ್ಪ ಈಜಿ ಮೆಥಡ್ ಅಲ್ಲಿ ಹೇಳ್ಕೊಡ್ತಾ ಇರೋದು ಪರ್ವತಾಸನ ಅಲ್ಲ ಡೈರೆಕ್ಟ್ ಹೋಗಬೇಕಾಗುತ್ತೆ ಯಾವುದಿದು ಪಾರ್ಶ್ವ ದಂಡ ಫಸ್ಟ್ ಇಸ್ ಸಾಧಾರಣ ಸೆಕೆಂಡ್ ಒನ್ ಇಸ್ ವಿಟಿ ಹನುಮ ದಂಡ ಥರ್ಡ್ ಒನ್ ಇಸ್ ರಾಮೋತಿ ದಂಡ ಫೋರ್ತ್ ಒನ್ ಇಸ್ ಪಾರ್ಶ್ವ ದಂಡ ರಿಲ್ಯಾಕ್ಸ್ ನೆಕ್ಸ್ಟ್ ಇಸ್ ವೃಶ್ಚಿಕ ದಂಡ ವೃಶ್ಚಿಕ ದಂಡ ಪ್ರೆಸಿವರ್ ಪಾಮ್ ಪರ್ವತಾಸನ ನೋಡಿ ಬ್ಯಾಲೆನ್ಸ್ ಮಾಡಿ ನಿಮ್ಮ ಟೋಸ್ ಮೇಲೆ ರೈಟ್ ಲೆಗ್ ಅಪ್ ಡೌನ್ ಅಪ್ ಬ್ಯಾಕ್ ಲೆಫ್ಟ್ ಅಪ್ ಬ್ಯಾಕ್ ರೈಟ್ ಅಪ್ ಬ್ಯಾಕ್ ಲೆಫ್ಟ್ ಅಪ್ ಬ್ಯಾಕ್ ವಿಶ್ರಾಮ ಸ್ಥಿತಿ ಯಾವುದಿದು ವೃಶ್ಚಿಕ ದಂಡ ಫಸ್ಟ್ ಒನ್ ಈ ಸಾಧಾರಣ ಹನುಮ ರಾಮೂರ್ತಿ ಪಾರ್ಶ್ವ ವೃಶ್ಚಿಕ ದಂಡ ನೌ ಸಿಕ್ಸ್ತ್ ಒನ್ ಈಸ್ ಪಾರ್ಶ್ವ ವೃಶ್ಚಿಕ ದಂಡ ಪ್ರಸಿವರ್ ಪಾಮ್ ಪರ್ವತಾಸನ ಲಿಫ್ಟ್ ಯುವರ್ ರೈಟ್ ಲೆಗ್ ಅಪ್ ರೈಟ್ ಲೆಗ್ ಲೆಫ್ಟ್ ಸೈಡ್ ಡೌನ್ ಅಪ್ ಬ್ಯಾಕ್ ಲೆಫ್ಟ್ ಡೌನ್ ಅಪ್ ಬ್ಯಾಕ್ ರೈಟ್ ಡೌನ್ ಅಪ್ ಬ್ಯಾಕ್ ಲೆಫ್ಟ್ ಡೌನ್ ಅಪ್ ಬ್ಯಾಕ್ ಪರ್ವತಾಸನ ವಿಶ್ರಾಮ ಸ್ಥಿತಿ ಎಷ್ಟು ದಂಡಕ್ಕೆ ಮಾಡಿದ್ವಿ ಎಷ್ಟು ದಂಡಕ್ಕಾಯ್ತು ಆರ್ ದಂಡಕ್ಕಾಯ್ತು ಆರಲ್ಲಿ ಫಸ್ಟ್ ಒನ್ ಸಾಧಾರಣ ಹನುಮ ರಾಮೂರ್ತಿ ಪಾರ್ಶ್ವ ವೃಶ್ಚಿಕ ಪ್ಲಸ್ ಪಾರ್ಶ್ವ ವೃಶ್ಚಿಕ ದಂಡ ನಾವು ವಕ್ಷ ವಿಕಸನ ದಂಡ ವಕ್ಷ ವಿಕಸನ ನೋಡಿ ಕೈ ನಮ್ಮ ಪಾಮ್ ರಿವರ್ಸ್ ಇರಬೇಕು ಜಂಪ್ ಮಾಡಿ ಅಪ್ ಡೌನ್ ವಿಶ್ರಾಮ ಸ್ಥಿತಿ ಇದಾದ್ರು ವಕ್ಷ ವಿಕಸನ ದಂಡ ಸೆವೆಂತ್ ಒನ್ ನಾವು ಏತ್ ಒನ್ ಚಕ್ರದಂಡ ಚಕ್ರದಂಡ ಮಾಡೋಕೆ ನಮ್ಮ ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ರಿಲ್ಯಾಕ್ಸ್ ಕಣ್ಮುಚ್ಚಿ ರಿಲ್ಯಾಕ್ಸ್ ಚಕ್ರದಂಡ್ ಮತ್ತೆ ಸರ್ಪದಂಡ್ ತೋರಿಸ್ಕೊಡ್ತೀನಿ ನೆಕ್ಸ್ಟ್ ಕ್ಲೋಸ್ ಯುವರ್ ಐಸ್ ರಿಲ್ಯಾಕ್ಸ್ ಅಬ್ಸರ್ವ್ ಯುವರ್ ಬ್ರೆತ್ ಥ್ರೋಟ್ ಟಿಪ್ ಆಫ್ ನೋಸ್ ಹೃದಯದ ಬಡಿತವನ್ನ ಗಮನಿಸಿ ಇದನ್ನ ಏನಂತಾರೆ ನಮ್ಗೆ ದೇಸಿಯ ವ್ಯಾಯಾಮ ಅಂತಾರೆ ಇನ್ನೊಂದು ಇಂಗ್ಲಿಷ್ ಅಲ್ಲಿ ಇದನ್ನ ಯೋಗ ಪುಷ್ಅಪ್ಸ್ ಯೋಗ ಪುಷ್ಅಪ್ಸ್ ಅಂತ ಕರೀತಾರೆ ದೇಸಿಯ ವ್ಯಾಯಾಮ ಏನು ನಾವು ಜಿಮ್ಗೆ ಹೋಗೋದು ಬೇಡ ಜಿಮ್ಮಿನ ಎಫೆಕ್ಟ್ ಉಸಿರಾಟದೊಂದಿಗೆ ನಾವು ಯೋಗದಲ್ಲೇ ಗಳಿಸ್ಕೋಬಹುದು ಯಾರು ಮಾಡಬಾರ್ದು ಮಸಲ್ಸ್ ಇಲ್ಲಿ ಫ್ಯಾಟ್ ಜಾಸ್ತಿ ಇರುತ್ತೆ ಅವ್ರು ಮಾಡಿ ಯಾರಿಗೆ ಶೋಲ್ಡರ್ ಅಲ್ಲಿ ಅಷ್ಟು ಸ್ಟ್ರೆಂತ್ ಇರೋಲ್ಲ ಎಲ್ಬೋಸ್ ಪೇನ್ ಇರುತ್ತೆ ಎನಿ ಸರ್ಜರಿ ಆಗಿರುತ್ತೆ ಅವರು ಅವಾಯ್ಡ್ ಮಾಡಿ ಸೊ ನೀವು ನಾನು ಅವಾಯ್ಡ್ ಮಾಡಬೇಕು ಇವೆಲ್ಲ ನಂಗೆ ಕಲ್ತಿಲ್ಲ ಅಂತ ನೀವು ಹೇಳ್ಕೊಡೋದನ್ನ ಕಲ್ತ್ಕೊಳ್ಳಿ ಸಾಕು ನೆಕ್ಸ್ಟ್ ಇಸ್ ಚಕ್ರದಂಡ ಕಾಲ್ ನೋಡಿ ತರ ತಗೊಂಡು ನಿಧಾನವಾಗಿ ರೊಟೇಟ್ ಮಾಡಿ ವಿಶ್ರಾಮ ಸ್ಥಿತಿ ಯಾವ್ದಿದು ಚಕ್ರದಂಡ ಲಾಸ್ಟ್ ಒನ್ ಇಸ್ ಸರ್ಪದಂಡ್ ಎಷ್ಟು ದಂಡಕ್ಕೆ ಉಳಿದ್ವು ಇನ್ನ ಎರಡು ದಂಡ ಉಳಿದ್ವು ಯಾವ್ಯಾವು ಶೇರ್ ದಂಡ ಮತ್ತೆ ಪಲಟ್ ದಂಡ ಇವೆರಡು ನನಗೆ ಕಷ್ಟ ಇದೆ ಸೊ ನಾನು ನಿಮ್ಗೆ ಆ ಲಿಂಕ್ ಕಳಿಸ್ತೀನಿ ಸ್ವಾಮೀಜಿದು ನೀವು ಕಲ್ತ್ಕೊಳ್ಳಿ ಹೇಳ್ಕೊಡ್ತೀನಿ ಬೇಕಾದ್ರೆ ಸರ್ಪದಂಡ್ ಅಪ್ ಒನ್ ಟೂ
ಮಾಡಬಹುದು. ಸೆವೆನ್ ಏಟ್ ನಿಮ್ ಬಾಡಿ ಕೆಪಾಸಿಟಿ. ಚದುರಂಗ ಊರ್ಧ್ವಮುಖ, ಚದುರಂಗ ಊರ್ಧ್ವಮುಖ, ಚದುರಂಗ ಊರ್ಧ್ವಮುಖ, ವಿಶ್ರಾಮ ಸ್ಥಿತಿ. ಸೊ ಇಲ್ಲಿ ಆಸನಗಳು ಎಷ್ಟು ಆಸನ ಬಂದವು? ಒಂದು ವಿಶ್ರಾಮಾಸನ ಬಂತು, ಒಂದು ಊರ್ಧ್ವಮುಖ ಮತ್ತೆ ಚದುರಂಗ ಬಂತು. ಲಾಸ್ಟ್ ಒನ್ ಇಸ್ ಟೆಂತ್ ಒನ್ ಇಸ್ ಸಾಧಾರಣ ದಂಡ ಆಯ್ತಲ್ಲ, ಮಿಶ್ರ ದಂಡ. ಮಿಶ್ರ ದಂಡ ಓಕೆ ನೋಡಿ. ಮಿಶ್ರ ಅಂದ್ರೆ ಎಲ್ಲ ಮಿಕ್ಸ್ ಆಗಿ ಬರುತ್ತೆ. ಪರ್ವತಾಸನ, ಚದುರಂಗ, ಊರ್ಧ್ವಮುಖ, ಪರ್ವತಾಸನ, ವಿಶ್ರಾಮ ಸ್ಥಿತಿ, ಇದನ್ನೆಲ್ಲರೂ ಮಾಡ್ಬೋದು. ಪರ್ವತಾಸನ, ಚದುರಂಗ, ಊರ್ಧ್ವಮುಖ, ಪರ್ವತಾಸನ, ವಿಶ್ರಾಮ ಸ್ಥಿತಿ, ಯಾವುದಿದು? ಮಿಶ್ರ ದಂಡ. ಇನ್ನು ಎರಡು ದಂಡಕ್ಕೆ ಯಾವುದು? ಪಲಟ್ ದಂಡ್ ಮತ್ತೆ ಶೇರ್ ದಂಡ್. ನೆಕ್ಸ್ಟ್ ಶುಕ್ರವಾರ ನಮ್ಮ ಅಶೋಕಾರಿ ಅವ್ರ ಕ್ಲಾಸ್ ತಗೊಂತಾ ಇದಾರೆ, ಅವ್ರು ತೋರಿಸ್ಕೊಡ್ತಾರೆ ಎರಡು ದಂಡಕ್ಕೂ, ಪಲಟ್ ಮತ್ತೆ ಶೇರ್ ದಂಡು. ಕಣ್ಮುಚ್ಚಿ ಉಸಿರಾಟವನ್ನ ಗಮನಿಸ್ತಾ ಬನ್ನಿ. ವಿಶ್ರಾಂತಿ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ ಎಲ್ಲರೂ. ಕೀಪ್ ಇಟ್ ಅಪ್, ಕ್ಲೋಸ್ ಯುವರ್ ಐಸ್, ರಿಲ್ಯಾಕ್ಸ್. ಏನಾದ್ರೂ ಕ್ವಶನ್ಸ್ ಇದ್ರೆ ಕೊನೆಗೆ ಕೇಳಿರಂತೆ, ಕಾಣಿಸ್ತಾ ಇದೆ ಕೆಲವರೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಯಾವ್ದಾದ್ರು ಕಂಪ್ಲೀಟ್ ಮಾಡಿದ್ವಿ? ಸೂಕ್ಷ್ಮ ವ್ಯಾಯಾಮ, 12 ಯೋಗಿಕ್ ಜೋಗಿ, 12 ಸೂರ್ಯ ನಮಸ್ಕಾರ, ಮತ್ತೆ 12 ದಂಡಕಗಳ 10 ದಂಡಕ ಪ್ರಾಕ್ಟಿಕಲ್ ಮಾಡಿದ್ವಿ. ಎರಡು ದಂಡಕಗಳನ್ನ ಹೇಳಿದೆ ಯಾವ್ದಾದಿದೆ ಅಂತ. ಟೋಟಲು 12 ದಂಡಕ ಆಯ್ತು, ಮತ್ತೆ ನಿಂತು ಆಸನಗಳು 6 ಆಸನ ಕಂಪ್ಲೀಟ್ ಆಯ್ತು. ಉಸಿರಾಟದ ಕಡೆ ಗಮನ ಕೊಡಿ. ನೀವೇನ್ ಮಾಡ್ಬೇಕು? ಲೆಸನ್ ಪ್ಲಾನ್ ಮಾಡ್ಕೋಬೇಕು. ಎಷ್ಟು ನಾವು ಬೇರೆ ಸಿಲೆಬಸ್ ಕಲಿಯೋದೇ ಬೇಡ, ನಮ್ಮ ಪತಂಜಲಿ ಸಿಲೆಬಸ್ ಅಷ್ಟು ಚೆನ್ನಾಗಿದೆ. ಒಂದು ವಾರಕ್ಕೆ ನೀವು ಲೆಸನ್ ಪ್ಲಾನ್ ಮಾಡಿಕೊಂಡು ದೈನಂದಿಕವಾಗಿ ಏನೇನು ಇರಬೇಕು, ಇದು ಮ್ಯಾನ್ಯಲ್ ಆಗಿ ಯೋಗಿಕ್ ಜಾಗಿಂಗು ಮತ್ತೆ ಸೂರ್ಯ ನಮಸ್ಕಾರ ಪ್ರಾಣಾಯಾಮ ಮ್ಯಾನ್ಯಲ್ ಇಟ್ಕೊಂಡು ಮಿಕ್ಕಿದೆಲ್ಲ ನೀವು ಪ್ಲಾನ್ ಮಾಡಬೇಕು. ಯಾವ್ಯಾವ ಆಸನ ಮಂಡೇ ಮಾಡಿಸ್ಬೇಕು, ಟ್ಯೂಸ್ಡೇ ಯಾವ ಆಸನ ಮಾಡಿಸ್ಬೇಕು, ವೆಡ್ನೆಸ್ಡೇ ಯಾವ ಆಸನ ಮಾಡಿಸ್ಬೇಕು, ಆವಾಗ ನಿಮ್ಗೆ ಬರುವ ಶುಭರಾತ್ರಿಗಳಿಗೂ ಬೋರ್ ಅನ್ಸಲ್ಲ. ಏನೋ ವಸ್ತಿರುತ್ತೆ ಕ್ಲಾಸಲ್ಲಿ. ದಂಡಕ್ಕೂ ಅಷ್ಟೇ, ಎರಡೆರಡು ದಂಡಕ ಜಾಸ್ತಿ ಮಾಡಿ. ಇವತ್ತು ಸಾಧಾರಣ ಮಿಶ್ರ ಮಾಡಿಸಿದ್ರೆ ನೆಕ್ಸ್ಟ್ ಡೇ ನೀವು ಆ್ಯಡ್ ಮಾಡ್ಕೋಬಹುದು ಹನುಮಾ ದಂಡು, ಪಾರ್ಶ್ವ ದಂಡು ನೀವು ಆ್ಯಡ್ ಮಾಡ್ಕೊಂತ ಹೋಗ್ಬೋದು. ನೆಕ್ಸ್ಟ್ ಬಂದು ಯೋಗ ಮುದ್ರಾಸನ ಮಾಡೋಣ. ಯೋಗ ಮುದ್ರಾಸನದಲ್ಲಿ ಪದ್ಮಾಸನ ಹಾಕಿ. ಯೋಗ ಮುದ್ರಾಸನ ಗುಡ್ ಫಾರ್ ದ ಡಯಾಬಿಟಿಕ್ ಪೇಷಂಟ್. ಯಾರಿಗೆ ಡಯಾಬಿಟಿಕ್ ಇರುತ್ತೆ, ಯಾರು ಪಿ ಸಿ ಓ ಡಿ ಪ್ರಾಬ್ಲಮ್ ಇರುತ್ತೆ, ಒಬೆಸಿಟಿ ಇರುತ್ತೆ, ಅವರು ಯೋಗ ಮುದ್ರಾಸನ ಮಾಡೋದ್ರಿಂದ ಆಟೋಮೆಟಿಕಲಿ ಮಣಿಪುರ ಚಕ್ರ ಮತ್ತೆ ಸ್ವಾಧಿಷ್ಠಾನ ಚಕ್ರ ಆಕ್ಟಿವ್ ಆಗೋದ್ರಿಂದ. ಸೊ ನಿಮ್ಗೆ ಮಣಿಪುರ ಚಕ್ರ ಯಾವಾಗ ಆಕ್ಟಿವ್ ಆಗುತ್ತೋ ಅವಾಗ ಆಟೋಮೆಟಿಕಲಿ ನಿಮ್ಗೆ ಇನ್ಸುಲಿನ್ ಪ್ರೊಡ್ಯೂಸ್ ಆಗ್ತಾ ಬರುತ್ತೆ. ಸೊ ಈ ಮಣಿಪುರ ಚಕ್ರ ಯಾವ್ದ್ರಲ್ಲಿ ಆಕ್ಟಿವ್ ಆಗುತ್ತೆ? ಯೋಗ ಮುದ್ರಾಸನ ಮತ್ತೆ ಮಂಡೂಕಾಸನ, ಮತ್ಸ್ಯಾಸನ ಇಂಥದ್ರಲ್ಲಿ ನಮ್ಗೆ ಆಕ್ಟಿವ್ ಆಗ್ತಾ ಹೋಗುತ್ತೆ. ಚಕ್ರಾಸನ, ಭುಜಂಗಾಸನ, ಅದರಲ್ಲೂ ಮೇನ್ ಬಂದು ನಮ್ಗೆ ಯೋಗ ಮುದ್ರಾಸನದಲ್ಲಿ ಆಕ್ಟಿವ್ ಆಗ್ತಾ ಹೋಗುತ್ತೆ. ಪದ್ಮಾಸನ ಕುತ್ಕೊಂಡಾಗ ಈ ಕಾಲು ಎತ್ಕೋಬಾರ್ದು, ನೀ ಎರಡೂ ಆದಷ್ಟು ನೆಲಕ್ಕೆ ಪ್ರೆಸ್ ಆಗುವ ಪ್ರಯತ್ನ ಮಾಡ್ಬೇಕು. ಪದ್ಮಾಸನದಲ್ಲಿ ಎರಡು ಹಸ್ತಗಳು ಆದಿ ಮುದ್ರೆ ತೊಳಿ, ಹೊಟ್ಟೆನ ಪ್ರೆಸ್ ಮಾಡಿ, ಇನ್ಹೇಲ್, ಕಂಪ್ಲೀಟ್ ಎಕ್ಸೇಲ್. ಇನ್ಹೇಲ್ ಸೆಂಟರ್. ನಾನೀಗ ನಿಮ್ಗೆ 10 ಕೌಂಟ್ಸ್ ಕೊಡ್ತಾ ಹೋಗ್ತೀನಿ. ಯಾರಿಗೆ ಉಸಿರು ಹೋಲ್ಡ್ ಮಾಡಿ ಇರೋಕ್ಕಾಗುತ್ತೆ ಇರಿ. ಯಾರಿಗೆ ಹೈ ಬಿ ಪಿ ಇದೆ, ಹಾರ್ಟ್ ಪೇಷಂಟ್ ಇದ್ದೀರಾ, ಲೇಟ್ ಆಗಿ ಊಟ ಮಾಡಿದ್ದೀರಾ, ಒಬೆಸಿಟಿ ತುಂಬ ಇರೋರು ಇದನ್ನ ಪ್ರಯತ್ನ ಪಡಬೇಡಿ. ನಿಧಾನ ನಿಮ್ಗೆ ಎಷ್ಟು ಸಾಧ್ಯ ಅಷ್ಟು ಮಾಡಿ ತೆಗೆದುಕೊಂಡು ಕೊಡು. ಇನ್ಹೇಲ್, ಫುಲ್ಲಿ ಕಂಪ್ಲೀಟ್ ಎಕ್ಸೇಲ್, ಫಸ್ಟ್ 10 ಕೌಂಟ್. ಹೋಲ್ಡ್ ಯುವರ್ ಬ್ರೇತ್ ಅಂಡ್ ಬೆಂಡ್. 1, 2, 3, 4, 5, 6, 7, 8, 9, 10. ಇನ್ಹೇಲ್ ಅಪ್. ಈಗ ನೋಡಿ ಹಸ್ತನ ಹಿಂದೆ ತಗೊಳ್ಳಿ. ಈಗ ನಾವು ಹಣೆನ ಎಲ್ಲ ಮುಗಿಸೋ ಪ್ರಯತ್ನ ಮಾಡೋಣ. ಉಸಿರಾಟ ಬ್ರೀಥಿಂಗ್, ಕಂಪ್ಲೀಟ್ ಬ್ರೀತ್ ಔಟ್. 1, 2, 3, 4, 5, 6, 7, 8, 9, 10. ಇನ್ಹೇಲ್ ಸೆಂಟರ್. ನಾವು ಯೋಗ ಮುದ್ರಾಸನ ಪ್ರಕಾರ 3 ಹ್ಯಾಂಡ್ಸ್ ಲಾಕ್ ಮಾಡಿ. ಇನ್ಹೇಲ್,
Exhale. 1, 2, 3, 4, 5, 6, 7, 8, 9, 10. Inhale, center. Release your hands. ಇದನ್ನ ನಾವು ಪಶ್ಚಿಮ ನಮಸ್ಕಾರ ಮಾಡ್ಬೋದು. ಪಶ್ಚಿಮ ನಮಸ್ಕಾರದಲ್ಲಿ ಯೋಗ ಮುದ್ರಾಸನ ಮಾಡೋದ್ರಿಂದ ನಮ್ಗೆ ಹಾರ್ಟ್ಗೆ ತುಂಬಾ ಒಳ್ಳೇದು. ನೋಡಿ ಪಶ್ಚಿಮ ನಮಸ್ಕಾರ ತೋರಿಸ್ತೀನಿ, ನಾನು ಹಿಂದೆ ತಿಕ್ಕೊಂತೀನಿ. Breathe in, breathe out, try to touch head out. 1, 2, 3, 4, 5, 6, 7, 8, 9, 10. Release your hands slowly. Now, ಪಶ್ಚಿಮ ನಮಸ್ಕಾರ ಮಾಡೋದ್ರಿಂದ ಹಾರ್ಟ್ ಗೆ ತುಂಬಾ ಒಳ್ಳೇದು. ನಮ್ಗೆ ಸೈಡ್ ಕೊಲೆಸ್ಟ್ರಾಲ್ ಎಲ್ಲ ಏನ್ ಫ್ಯಾಟ್ ಇದೆ ನಮ್ಗದು ಕಮ್ಮಿ ಆಗ್ತಾ ಬರುತ್ತೆ. HDL LDL ಗೆಲ್ಲ ತುಂಬಾ ಒಳ್ಳೇದು. ಪ್ರಾಬ್ಲಮ್ ಇರೋರು, HDL LDL ಪ್ರಾಬ್ಲಮ್ ಇರೋರು ಪಶ್ಚಿಮ ನಮಸ್ಕಾರ ಅಭ್ಯಾಸ ಮಾಡ್ಕೊಂಡ್ರೆ ನಮ್ಗೆ ಏನ್ ಲಂಗ್ಸ್ ಕರೆಕ್ಟ್ ಕ್ಲಿಯರ್ ಆಗ್ತಾ ಬರುತ್ತೆ. ಗ್ಯಾಪ್ ಅಂದ್ರೆ ನಮ್ಗೆ ಕೊಲೆಸ್ಟ್ರಾಲ್ ಬ್ಲಾಕೇಜ್ ಎಲ್ಲ ಆಗೋದಿಲ್ಲ ಪಶ್ಚಿಮ ನಮಸ್ಕಾರದಿಂದ. ಯಂಗ್ ಲುಕ್ ಬರ್ತಾ ಹೋಗುತ್ತೆ ನಮ್ಗೆ. ಈ ಕುತ್ತಿಗೆ ಭಾಗ, ಶೋಲ್ಡರ್ ಪೇನ್ ಎಲ್ಲ ಕಮ್ಮಿ ಆಗಿ ಇಲ್ಲೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಕೆಲವ್ರಿಗೆಲ್ಲ ಚಿನ್ ಅಂದ್ರೆ ಅಪ್ಪರ್ ಡಬಲ್ ಚಿಕ್ ಇರುತ್ತೆ, ಅವೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಇದು ಈ ಭಾಗ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ, ಎಡ್ತಾ ಬರುತ್ತೆ ಕೈಯೆಲ್ಲ. ರಿಲ್ಯಾಕ್ಸ್ ಮಾಡಿ. ಪ್ಲೀಸ್ ಅನ್ಮ್ಯೂಟ್ ಮಾಡ್ಬೇಡಿ ಯಾರು. ಆಫ್ಟರ್ ಲಾಸ್ಟ್ ಅಲ್ಲಿ ಕ್ವಶನ್ ಕೇಳಿ ಹೇಳ್ತೀನಿ ನಾನು. 10 ನಿಮಿಷದಲ್ಲಿ ನಿಲ್ಲಿಸ್ತೀನಿ. 10 ನಿಮಿಷ ಇದೆ ನನಗೆ, ನಿಲ್ಲಿಸ್ತೀನಿ ಕ್ವಶನ್ಸ್ ಲಾಸ್ಟ್ ಅಲ್ಲಿ ಕೇಳಿರಂತೆ. ಯೋಗ ಮುದ್ರಾಸನ ಆಯ್ತು, ಪದ್ಮಾಸನದಲ್ಲಿ ಕೂತಿದ್ದೀರಾ. ಹಾಗೆ ಇನ್ನೊಂದು ಆಸನ ಮಾಡ್ಬಿಡೋಣ, ತೋಲಾಸನ ಅಥವಾ ಲೋಲಾಸನ. ತೋಲಾಸನ ಅಥವಾ ಲೋಲಾಸನ, ನಮ್ಮ ಬಾಡಿನ ನಾವೇ ಎತ್ತದು. ನಮ್ಮ ಬಾಡಿ ನಾವೇ ಎತ್ತಕ್ಕಾಗಲಿ ಅಂದ್ರೆ ಬೇರೆ ಎತ್ತಕ್ಕಾಗುತ್ತಾ? ಸೊ ಪ್ರಯತ್ನ ಪಡಿ ಪದ್ಮಾಸನದಲ್ಲಿ. ಸೆಂಟರ್ ತೋಲಾಸನ ಅಥವಾ ಲೋಲಾಸನ. ಈಗ ನಾವು ಸ್ವಲ್ಪ ಸ್ಟ್ರೆಚಿಂಗ್ಸ್ ಮಾಡೋಣ ಪದ್ಮಾಸನದಲ್ಲಿ. ರೈಟ್ ಹ್ಯಾಂಡ್ ಲೆಫ್ಟ್ ಸೈಡ್ ಸೆಂಟರ್, ಲೆಫ್ಟ್ ಹ್ಯಾಂಡ್ ರೈಟ್ ಸೈಡ್ ಸೆಂಟರ್. ಯಾಕಂದ್ರೆ ನಾವು ಸ್ವಲ್ಪ ಆಸನಗಳು ಮಾಡಬೇಕಿಂದ ಸೈಡ್ ಎಲ್ಲ ಪೇನ್ ಆಗಿರುತ್ತೆ. ಸೊ ಸ್ಟ್ರೆಚಿಂಗ್ಸ್ ಸೆಂಟರ್. ನಾವು ಕಂಪ್ಲೀಟ್ ಪತಂಜಲಿ ಸಿಲೆಬಸ್ ಅಲ್ಲಿ ಯಾವ್ದ್ಯಾವ್ದು ಮಾಡಿದ್ವಿ? ಫಸ್ಟ್ ನಾವು ಸೂಕ್ಷ್ಮ ವ್ಯಾಯಾಮ ಆಯ್ತು, 12 ಯೋಗಿಂಗ್ ಜಾಗಿಂಗ್ ಆಯ್ತು, 12 ಸೂರ್ಯ ನಮಸ್ಕಾರ, 12 ದಂಡಕ್ ಆಯ್ತು. ನಿಂತು ಮಾಡುವ ಆಸನಗಳೇ 6 ನಿಂತು ಮಾಡುವ ಆಸನಗಳು ಕಂಪ್ಲೀಟ್ ಮಾಡಿದ್ವಿ. ಒಂದು ಯೋಗ ಮುದ್ರಾಸನ ಆಯ್ತು. ಈಗ ನಾವು ಲೆಗ್ ಸ್ಟ್ರೆಚ್ ಮಾಡಿ ನೀ ಮೂಮೆಂಟ್ಸ್ ಕೊಡಿ. ದಂಡಾಸನದಲ್ಲಿ ಮಾಡುವ ಕೆಲವು ಆಸನಗಳು. ದಂಡಾಸನದಲ್ಲಿ ಯಾವ್ಯಾವ ಆಸನ ಬರುತ್ತೆ? ಇದನ್ನ ದಂಡಾಸನ ಅಂದ್ರೆ, ದಂಡಾಸನದಲ್ಲಿ ಫಸ್ಟ್ ನಮ್ಗೆ ಪಶ್ಚಿಮೋತ್ತನಾಸನ ಬರುತ್ತೆ. ಪಶ್ಚಿಮೋತ್ತನಾಸನಕ್ಕೆ ಹೋಗೋಕ್ಕಿಂತ ಮುಂಚೆ ನಾವು ಪಾದಾಂಗುಷ್ಠಾಸನ ಮಾಡಕ್ ನೀವು ಫಸ್ಟ್ ಕೂತ್ಕೊಂಡಿದ ತಕ್ಷಣ ಪಶ್ಚಿಮೋತ್ತನಾಸನ ಅಂತ ಹೋಗ್ಬಿಟ್ರೆ ಕೆಲವ್ರಿಗೆ ಇಲ್ಲಿ ಲಾಕ್ ಆಗುತ್ತೆ. ಇಲ್ಲಿ ಒಂಥರ ಅವ್ರಿಗೆ ಮೊದಲಿಂದಲೂ ಪ್ರಾಬ್ಲಮ್ ಇರುತ್ತೆ. ಅದಕ್ಕೆ ನಾವು ಫಸ್ಟ್ ಪಾದಾಂಗುಷ್ಠಾಸನ ಮಾಡಿ ನಂತರ ಪಶ್ಚಿಮೋತ್ತನಾಸನಕ್ಕೆ ಹೋಗ್ಬೇಕು. ಬ್ರೀಥಿಂಗ್, ಬ್ರೀತ್ ಔಟ್, ಲಾಕ್ ಯುವರ್ ಟೋಸ್, ಲುಕ್ ಸ್ಟ್ರೈಟ್, ಲುಕ್ ಸ್ಟ್ರೈಟ್. ನೀ ಎತ್ತಬಾರದು, ನೀ ಡೌನ್ ಅಲ್ಲಿ ಇರಬೇಕು. ಈಗ ಪಶ್ಚಿಮೋತ್ತನಾಸನ. ಬ್ರೀತ್ ಇನ್ ಅಪ್, ಬ್ರೀತ್ ಔಟ್, ಬ್ರೀತ್ ಔಟ್, ಬ್ರೀತ್ ಔಟ್. ಟ್ರೈ ಟು ಟಚ್ ಎಲ್ಬೋಸ್ ಡೌನ್. ನೌ ಟ್ರೈ ಟು ಟಚ್ ಫೋರ್ಹೆಡ್ ಟು ನೀ. ಬ್ರೀತ್ ಇನ್ ಅಪ್, ಬ್ರೀತ್ ಔಟ್ ಡೌನ್. ನಾವು ಹೇಗಿದ್ವಿ ಆಸನದಲ್ಲಿ, ಸಹಜವಾಗಿ ಉಸಿರಾಟ ಮಾಡ್ತಾ ಇದ್ವಿ. ಯಾವುದೇ ಕಾರಣಕ್ಕೂ ಬದಲಾಗ ಉಸಿರು ಬಿಗಿ ಹಿಡಿಬಾರ್ದು. ಉಸಿರು ಬಿಗಿ ಹಿಡಿದ್ರಿ ಈ ಸೈಡ್ಸ್ ಎಲ್ಲ ಪೇನ್ ಬರುತ್ತೆ, ಬ್ಯಾಕ್ ಪೇನ್ ಬರುತ್ತೆ. ಮೇನ್ ಉಸಿರಾಟ ಸಹಜವಾಗಿ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿ ಬಾಡಿ ಪೇನು ಬರೋದಿಲ್ಲ. ನೆಕ್ಸ್ಟ್ ಪಶ್ಚಿಮೋತ್ತನಾಸನ ಆದ್ಮೇಲೆ ವಕ್ರಾಸನ. ವಕ್ರಾಸನದಲ್ಲಿ ನೋಡಿ, ನಿಮ್ಮ ಬಲಗಾಲು ನೀ ಬೆನ್ನು ನೇರ. ಇನ್ಹೇಲ್, ಲಿಫ್ಟ್ ಯುವರ್ ಬೋತ್ ಹ್ಯಾಂಡ್ಸ್ ಅಪ್, ಫುಲ್ಲಿ ಟರ್ನ್ ರೈಟ್ ಸೈಡ್, ರೈಟ್ ಪಾಮ್ ಡೌನ್. ನೌ ಟ್ರೈ ಟು ಲಾಕ್ ರೈಟ್ ಫೀಟ್. ಹೊಟ್ಟೆಯನ್ನು ತಿರುಚಿ ಮಾಡುವ ಆಸನಗಳು. ನಿಮ್ಮ ಬಲಪಾದವನ್ನಾದ್ರೂ ಇಟ್ಕೊಳ್ಳಿ ಅಥವಾ ಎಡನ್ನೇ ಆದ್ರೂ ಇಟ್ಕೊಳ್ಳಿ, ದೃಷ್ಟಿ ಸಂಪೂರ್ಣ ನಿಮ್ಮ ಬೆನ್ನ ಹಿಂದೆ. ಇನ್ಹೇಲ್ ಅಪ್, ಎಕ್ಸ್ಹೇಲ್ ಹ್ಯಾಂಡ್ಸ್ ಡೌನ್. ನೌ ಲೆಫ್ಟ್, ಇನ್ಹೇಲ್ ಲಿಫ್ಟ್ ಯುವರ್ ಬೋತ್ ಹ್ಯಾಂಡ್ಸ್ ಅಪ್, ಫುಲ್ಲಿ ಟರ್ನ್.
turn left to side. Left palm down. Now try to lock. Left feet or right knee. Look back. Look back. Inhale, lift your both hands up. Exhale down. ನಾನು ಅವಾಗಲೇ ನಿಮ್ಗೆ ಹೇಳಿದೆ, ಒಂದು ಫಲ ದಂಡು ಮತ್ತೆ ನಮ್ಗೆ ಬ್ಯಾಲೆನ್ಸ್ ಇದು ಶೇರ್ ದಂಡ್ ಅಂತ. ಯಾರಿಗೆ ಪಲಟ ದಂಡ್ ಅಭ್ಯಾಸ ಮಾಡ್ಕೋಬೇಕು ಅಂತ ಇಂಟ್ರೆಸ್ಟ್ ಇದೆಯೋ ಅವ್ರಿಗೆ ಪೂರ್ವೋತ್ತನಾಸನ ಈಸಿಯಾಗಿ ಮಾಡಕ್ ಬರಬೇಕು. ಮಾಡೋಣ ಪೂರ್ವೋತ್ತನಾಸನ. ನಾವ್ ಪಾಮ್ ರಿವರ್ಸ್. ನಾವ್ ಲಿಫ್ಟ್ ಯುವರ್ ಫುಲ್ಲಿ ಬಾಡಿ ಅಪ್. ಉಸಿರಾಟ ಸಹಜ ಸ್ಥಿತಿ. ಬ್ರೀತ್ ಇನ್ ಸೆಂಟರ್. ಯಾವ್ದಿದು ಪೂರ್ವೋತ್ತನಾಸನ. ಇದನ್ನ ನಾವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನಮ್ಗೆ ಪಲಟ್ ದಂಡ ಈಸಿಯಾಗಿ ನಾವು ಕಲಿಬಹುದು. ಪಲಟ್ ದಂಡ ಈಸಿಯಾಗಿ ಬರುತ್ತೆ. ಶೇರ್ ದಂಡ್ ನಾವು ಕಲಿಬೇಕು ಅಂದ್ರೆ ನಾವು ವೃಶ್ಚಿಕಾಸನ ಮತ್ತೆ ವೃಶ್ಚಿಕಾಸನದ ವೇರಿಯೇಷನ್ಸ್ ನಾವು ಪ್ರಾಕ್ಟೀಸ್ ಮಾಡಿದ್ರೆ ಶೇರ್ ದಂಡ ಸಮೇತ ಈಸಿಯಾಗಿ ಬರುತ್ತೆ. ನೆಕ್ಸ್ಟ್ ವಕ್ರಾಸನ ಆದ್ಮೇಲೆ ಯಾವುದು? ಅರ್ಧ ಮತ್ಸೇಂದ್ರಾಸನ. ರೈಟ್ ಲೆಗ್ ಇನ್. ಇದು ಕಂಪಲ್ಸರಿ ಇಲ್ಲ ಅರ್ಧ ಮತ್ಸೇಂದ್ರಾಸನ. ಯಾರಿಗೆ ಆಗುತ್ತೆ? ಯಾಕಂದ್ರೆ ಎಲ್ಲರೂ ಅರ್ಧ ಮತ್ಸೇಂದ್ರಾಸನ ಮಾಡೋಕ್ಕಾಗಲ್ಲ. ಪೊಸಿಷನ್ ಅಲ್ಲಿ ಕಾಲ್ ಕೆಲವರು ಇಲ್ಲಿ ಇಟ್ಕೊಂತಾರೆ, ಕೆಲವರು ಇಲ್ಲೇ ಇಟ್ಕೊಂಡಿರ್ತಾರೆ. ಇದು ತಪ್ಪು. ನೋಡಿ, ನಮ್ಮ ಪಾದ ಮತ್ತೆ ನೀ ಪ್ಲೇಸ್ ಸೇಮ್ ಇರಬೇಕು. ಯಾವುದೇ ಕಡೆಗೂ ಮುಂದೆ ಹೋಗ್ಬಾರ್ದು. ನಿಮ್ಮ ಎಡ ತೊಡೆ ನಿಮ್ಮ ಬಲ ಚೆಸ್ಟ್ ನ ಟಚ್ ಆಗಿರ್ಬೇಕು ಮತ್ತೆ ನೀ ಮತ್ತೆ ಫೀಟ್ ಸೇಮ್ ಲೈನ್ ಆಗಿರ್ಬೇಕು. ಉಸಿರಾಟ ಬ್ರೀದಿಂಗ್ ಫುಲ್ಲಿ ಟರ್ನ್ ಲೆಫ್ಟ್ ಸೈಡ್. ಲೆಫ್ಟ್ ಪಾಮ್ ಡೌನ್. ನೌ ಟ್ರೈ ಟು ಲಾಕ್ ಲೆಫ್ಟ್ ಫೀಟ್ ವಿತ್ ಇನ್ ಯುವರ್ ರೈಟ್ ಹ್ಯಾಂಡ್. ಲುಕ್ ಬ್ಯಾಕ್. ಅರ್ಧ ಮತ್ಸೇಂದ್ರಾಸನ ಶುಗರ್ ಇರೋರಿಗೆ ತುಂಬಾ ಒಳ್ಳೇದು. ಓವರ್ ಸಫರಿಂಗ್ ಫ್ರಮ್ ಡಯಾಬಿಟಿಕ್ ಅಂದ್ರೆ ಪಿ ಸಿ ಓ ಡಿ, ಪಿ ಸಿ ವೈಸ್ ಪ್ರಾಬ್ಲಮ್ ಇರೋರಿಗೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಇರೋರಿಗೆ ಅರ್ಧ ಮತ್ಸೇಂದ್ರಾಸನ ತುಂಬಾ ಒಳ್ಳೇದು. ನೆಕ್ ಮತ್ತೆ ಹೊಟ್ಟೆನ ಗಮನಿಸ್ತಾ ಬನ್ನಿ. ಕುಳಿತು ಮಾಡುವ ಆಸನಗಳು ಎಲ್ಲವೂ ಹೊಟ್ಟೆಯನ್ನು ತಿರುಚಿ ಮಾಡುವ ಆಸನಗಳು ಇವೆಲ್ಲ. ಇನ್ಹೇಲ್ ಅಪ್, ಎಕ್ಸೇಲ್ ಹ್ಯಾಂಡ್ಸ್ ಡೌನ್ ಲೆಗ್ ಸ್ಟ್ರೈಟ್. ನೌ ಲೆಫ್ಟ್ ಇನ್ ರೈಟ್ ಕ್ರಾಸ್ ಸೇಮ್ ಪೊಸಿಷನ್. ಇನ್ಹೇಲ್ ಅಪ್ ಫುಲ್ಲಿ ಟರ್ನ್ ರೈಟ್ ಸೈಡ್. ರೈಟ್ ಪಾಮ್ ಡೌನ್. ನೌ ಟ್ರೈ ಟು ಲಾಕ್ ರೈಟ್ ಫೀಟ್ ವಿತ್ ಇನ್ ಯುವರ್ ಲೆಫ್ಟ್ ಹ್ಯಾಂಡ್. ಬ್ರೀತ್ ನಾರ್ಮಲಿ. ಲುಕ್ ಬ್ಯಾಕ್. ಹೊಟ್ಟೆ ಬಲವನ್ನ ಗಮನಿಸಿ. ಹೊಟ್ಟೆ ಎಷ್ಟು ಪ್ರೆಸ್ ಆಗಿದೆ ತಿರುಚಿದೆ ನೋಡಿ. ಇನ್ಹೇಲ್ ಅಪ್ ಎಕ್ಸೇಲ್ ಡೌನ್. ಯಾವ್ದಾಯ್ತು? ವಕ್ರಾಸನ, ಪಶ್ಚಿಮೋತ್ತನಾಸನ ಮತ್ತೆ ಅರ್ಧ ಮತ್ಸೇಂದ್ರಾಸನ ಆಯ್ತು. ನೆಕ್ಸ್ಟ್ ಆಸನ ಬಂದು ಗೋಮುಖಾಸನ. ಕೌಪೇ ಫೇಸ್. ಗೋಮುಖಾಸನದಲ್ಲಿ ಕೆಲವರು ತುಂಬಾ ತಪ್ಪು ಮಾಡ್ತೀರಾ. ನಿಮ್ಮ ನೀ ಲೈನ್ ಸೇಮ್ ಲೈನ್ ಬರೋದಕ್ಕೆ ಪ್ರಯತ್ನ ಪಡಬೇಕು. ಡೈಲಿ ಅಭ್ಯಾಸ ಮಾಡ್ತಾ ಮಾಡ್ತಾ ಇದ್ರೆ ನಿಮ್ಗೆ ಪೊಸಿಷನ್ ಕರೆಕ್ಟ್ ಆಗಿ ಕುತ್ಕೋಬಹುದು. ರೈಟ್ ಲೆಗ್ ಇನ್ ಲೆಫ್ಟ್ ನೋಡಿ ಕ್ರಾಸ್. ನಾವ್ ಹೆಂಗ್ ಮಾಡ್ತಾರೆ, ಕೆಲವರು ಹಿಂಗೆ ಕುತ್ಕೊಂತಾರೆ, ಇದು ತಪ್ಪು. ಹೀಗಿರ್ತೀರಾ ತಪ್ಪು. ನಿಮ್ಮ ಎರಡು ಪಾದಗಳು ಹಸುವಿನ ಕೊಂಬಿನ ತರ ಇರಬೇಕು ನೋಡಿ. ನೀ ಎರಡು ಜಾಯಿನ್ ಆಗಿರ್ಬೇಕು. ಬೆನ್ನು ನೇರ ನೋಡಿ. ನಾವ್ ಇಷ್ಟು ಕರೆಕ್ಟ್ ಪೊಸಿಷನ್ ಕುತ್ಕೊಂಡಾಗ ನಮ್ಗೆ ಇಲ್ಲಿ ಒಂದು ಸ್ಪೈನ್ ಅಲ್ಲಿ ಒಂದು ನರ ಇಳಿತಾ ಇರುತ್ತೆ. ಆ ಒಂದು ಫೀಲಿಂಗ್ ಬರಬೇಕು. ಸೊ ನಾನು ಬೆನಿಫಿಟ್ ಹೇಳೋದು ಬೇಡ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅದರಿಂದ ಯಾವುದು ಯಾವ ಒಂದು ನರ್ವಸ್ ಸಿಸ್ಟಮ್ಗೆ ಯಾವ ಒಂದು ಪ್ಲೇಸ್ಗೆ ಅದು ನಿಮ್ಗೆ ಬೆನಿಫಿಟ್ ಆಗ್ತಾ ಇದೆ, ಎಲ್ಲಿ ನಿಮ್ಗೆ ಅದು ನಿಮ್ಗೆ ಉಪಯೋಗ ಆಗ್ತಿದೆ ಅಂತ ನೀವೇ ಫೀಲ್ ಮಾಡಬಹುದು. ಅಭ್ಯಾಸ ಮಾಡ್ತಾ ಮಾಡ್ತಾನೆ ನಿಮ್ಗೆ ಫೀಲ್ ಆಗ್ತಾ ಬರುತ್ತೆ. ಯಾವ ಕಾಲ್ ಮೇಲಿದೆ? ಎಡ್ಗಾಲು. ಯಾವ ಹ್ಯಾಂಡ್ ಮೇಲಿರ್ಬೇಕು? ಎಡ ಹಸ್ತ. ಸೊ ಲಾಕ್. ಎಲ್ಲರಿಗೂ ಸಿಕ್ಕಿದೆಲ್ಲ ದೃಷ್ಟಿ ನೋಡಿ. ನಮ್ಮ ನಮ್ಮ ಶೋಲ್ಡರು ನಮ್ಮ ಕಿವಿಗೆ ಟಚ್ ಆಗಿರ್ಬೇಕು. ದೃಷ್ಟಿ ನೇರ ಇರಬೇಕು. ಉಸಿರಾಟ ಸಹಜ ಸ್ಥಿತಿ. ಹಾಗೆ ಕೈ ಮೇಲೆ ತಗೊಳ್ಳಿ ಕೆಳಗಡೆ. ಬೇಕಾದ್ರೆ ವೇರಿಯೇಷನ್ಸ್ ಮಾಡ್ಕೋಬಹುದು. ಇದ್ರಲ್ಲಿ ನಾವು ಗರುಡಾಸನ ಮಾಡ್ಬೋದು ನೋಡಿ. ಆಸನದಲ್ಲಿ ನಾವು ಯಾವ ರೀತಿ ಬೇಕಾದ್ರೆ ನಾವು ವೇರಿಯೇಷನ್ಸ್ ಮಾಡ್ಕೋಬಹುದು ನೋಡಿ. ರೈಟ್ ಟರ್ನ್ ಆಗ್ಬೋದು. ಇದು ಒಂದು ಆಸನ. ಎಷ್ಟು ಸಿಂಪಲ್ ಆಗಿದೆಲ್ಲ ಪತಂಜಲಿ ಸಿಲಬಲಿ. ಎಷ್ಟು ನಮ್ಗೆ ಆಸನಗಳನ್ನ ಮಾಡ್ಕೋಬಹುದು. ಈಚ ಈಚ ಆಸನ ನೀವು 10 ಕೌಂಟ್ಸ್ ಕೊಡ್ಬೋದು. ಏನು ತೊಂದರೆ ಇಲ್ಲ. 10 ಕೌಂಟ್ಸ್ ಕೊಡ್ಬೋದು. ನಿಮ್ಮ ಒಂದು ಕ್ಲಾಸ್ ಅನ್ನ ನೀವು ಆಕ್ಟಿವ್ ಆಗಿ ದಿನವಾಗಿ ಹೊಸತನವನ್ನ ನಿಮ್ಮ ಕ್ಲಾಸ್ ಅಲ್ಲಿ ತುಂಬಿಸ್ಬೋದು. ಹೊಸತನ ತುಂಬಿಸಿದ್ರೆ ನಿಮ್ದು ಯಾವತ್ತು ನಿಮ್ಮ ಕ್ಲಾಸ್ ಏನಾಗುತ್ತೆ, ಅಟೆಂಡೆನ್ಸ್ ನಿಲ್ಲಾಗಲ್ಲ, ಜನ ಬರ್ತಾನೆ ಇರ್ತಾರೆ. ನೆಕ್ಸ್ಟ್ ರೈಟ್. ಈಗ ರೈಟ್ ಇನ್ ಲೆಫ್ಟ್ ಇನ್ ರೈಟ್ ಅಪ್. ರೈಟ್ ಅಪ್ ಬೋತ್ ನೀಸ್ ಲೈನ್ ಸೇಮ್. ಎರಡು ಪಾದಗಳು ಹಸುವಿನ ಕೊಂಬಿನ ತರ.
ಇವಾಗ ಯಾವ ಕಾಲ್ ಮೇಲಿದೆ ಬಲಗಾಲ್ ಮೇಲಿದೆ ಬಲಹಸ್ತ ಮೇಲೆ ಲಾಕ್ ಮಾಡಿ ದೃಷ್ಟಿ ನೇರ ಇರಲಿ ಕುತ್ತಿಗೆ ನೇರ ಕೆಲವರು ಹೀಗೆಲ್ಲ ಮಾಡ್ತೀರ ಕುತ್ತಿಗೆ ನೇರ ಇರಬೇಕು ಉಸಿರಾಟ ಸಹಜ ಸ್ಥಿತಿ ಸಹಜವಾಗಿ ಉಸಿರಾಟ ಮಾಡ್ತಾ ಇರಿ ಹಾಗೆ ಮೇಲೆ ಕೆಳಗಡೆ ಎಕ್ಸ್ಟ್ರಾಡೇ ನಮಗೆ ವೀಣಾ ಭಟ್ ಅವರು ಭಾರದ್ವಾಜಾಸನ ಹೇಳ್ಕೊಟ್ರು ಭಾರದ್ವಾಜಾಸನ ಮಾಡೋದ್ರಿಂದ ನಮ್ಗೆ ಯಾರಿಗೆ ಪಿ ಸಿ ಓ ಡಿ ಪ್ರಾಬ್ಲಮ್ ಇದೆ ಅದರಲ್ಲಿ ಮೂರು ಹಂತಗಳು ಬರುತ್ತೆ ನಮ್ಮ ಪತಂಜಲಿ ಭಾರದ್ವಾಜಾಸನದಲ್ಲಿ ಪ್ರಕಾರ 3 ಮಾಡ್ತೀವಿ ನಾವು ಪ್ರಕಾರ 1-2 ನಮ್ಮ ಸಿಲೆಬಸ್ ಅಲ್ಲಿ ಇಲ್ಲ ಸೊ ಯಾರಿಗೆ ಅಂದ್ರೆ ಸ್ಪೆಸಿಫಿಕ್ ಇನ್ ಹೆಲ್ತ್ ಇಶ್ಯೂಸ್ ಇರೋರು ಪ್ರಾಕ್ಟೀಸ್ ಮಾಡ್ಬೋದು ಈಗ ಯಾರಿಗೆ ಭಾರದ್ವಾಜಾಸನ ಯೂಸ್ ಆಗುತ್ತೆ ಅಂದ್ರೆ ಸ್ಪೆಷಲಿ ಫಾರ್ ಲೇಡೀಸ್ ಯಾರಿಗೆ ಪಿ ಸಿ ಓ ಡಿ ಪ್ರಾಬ್ಲಮ್ ಇರುತ್ತೆ ಓವರ್ ಎಸಸ್ ಪ್ರಾಬ್ಲಮ್ ಪಿ ಸಿ ಓ ಎಸ್ ಮೇನ್ ಪಿ ಸಿ ಓ ಎಸ್ ಪ್ರಾಬ್ಲಮ್ ಇರುತ್ತೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಇರುತ್ತೆ ಅವರು ಭಾರದ್ವಾಜಾಸನ 1-2-3 3 ಮಾಡ್ಬೋದು ಎಸ್ಟರ್ಡೇ ವೀಣಾ ಭಟ್ ಅವರು ಪ್ರಕಾರ 2 ಹೇಳ್ಕೊಟ್ರು ನಿಮ್ಗೆ ಪ್ರಕಾರ 1 ಹೇಳ್ಕೊಟ್ಟಿಲ್ಲ ಸೊ 3 ನಮ್ಮ ಸಿಲೆಬಸ್ ಅಲ್ಲಿ ಇದೆ ನಾನು ತೋರಿಸ್ಕೊಡ್ತೀನಿ ಅದಕ್ಕೆ ಇನ್ನೊಂದು ಹೆಸರು ಭಾರದ್ವಾಜಾಸನಕ್ಕೆ ಇನ್ನೊಂದು ಹೆಸರು ಏನಂದ್ರೆ ಸೌಂದರ್ಯ ಕಟಿಯಾಸನ ನೆನ್ಪಂದಿರುತ್ತೆ ಸೌಂದರ್ಯ ಕಟಿಯಾಸನ ಅಂತಾನು ಕರೀತಾರೆ ನಾವು ರೈಟ್ ಲೆಗ್ ಸ್ಟ್ರೈಕ್ ಮಾಡಿ ಲೆಫ್ಟ್ ಫೋಲ್ಡ್ ಮಾಡಿ ಎಷ್ಟು ಸಾಧ್ಯ ನಿಮ್ಮ ಸ್ಟ್ರೈಟ್ ಲೈನ್ ಇರಬೇಕು ನಿಮ್ಮ ಬಲಗಡೆಗೆ ಸ್ಟ್ರೈಟ್ ಆಗಿರ್ಬೇಕು ಉಸಿರು ತಗೊಳ್ಳಿ ಬ್ರೀತ್ ಔಟ್ ಮಾಡ್ತಾ ನಿಮ್ಮ ಎಡ ಬಲ ಎಲ್ಬೋನ ಬಲ ಮುಣಕೈನ ನೆಲಕ್ಕೆ ಟಚ್ ಮಾಡಿ ನಿಮ್ಮ ಹಣೆನ ಮಂಡಿ ಮುಟ್ಸೋ ಪ್ರಯತ್ನ ದೃಷ್ಟಿ ಮೇಲೆ ವೆರಿ ರಿಲ್ಯಾಕ್ಸೇಷನ್ ಆಸನ ಇದು ಬ್ರೀತ್ ಇನ್ ಅಪ್ ಬ್ರೀತ್ ಔಟ್ ಡೌನ್ ಎಷ್ಟು ನಿಮ್ಗೆ ಸೈಡ್ ಪೇನ್ ಇರುತ್ತೆ ಸೊಂಟ ನೋವಿದ್ದಾಗ ಈ ಆಸನ ಮಾಡಿಸ್ಕೊಂಡ್ರೆ ನಿಮ್ಗೆ ಅಷ್ಟೇ ರಿಲ್ಯಾಕ್ಸ್ ಸಿಗುತ್ತಾ ಹೋಗುತ್ತೆ ಏನ್ ಹೆಸರು ಇದ್ರದ್ದು ಭಾರದ್ವಾಜಾಸನ ಪ್ರಕಾರ ಥೀಮ್ ನಮ್ಮ ಪತಂಜಲಿ ಅಂತ ಕರೀತಾರೆ ಇದನ್ನ ಸೌಂದರ್ಯ ಕಟಿಯಾಸನ ಇನ್ಹೇಲ್ ಅಪ್ ಲೆಫ್ಟ್ ಎಲ್ಬೋ ಡೌನ್ ದೃಷ್ಟಿ ಮೇಲೆ ಇನ್ಹೇಲ್ ಅಪ್ ಎಕ್ಸೇಲ್ ಹ್ಯಾಂಡ್ಸ್ ಡೌನ್ ಯಾವ ಹೆಸರಿದು ಸೌಂದರ್ಯ ಕಟಿ ಆಸನ ನೀ ಮೂಮೆಂಟ್ಸ್ ಇನ್ನೊಂದು ಹೆಸರು ಭಾರದ್ವಾಜಾಸನ ವಕ್ರಾಸನಕ್ಕೆ ಇನ್ನೊಂದು ಹೆಸರು ಏನು ಮರೀಚಾಸನ ಯಾವುದೇ ಕಾರಣಕ್ಕೂ ಕನ್ಫ್ಯೂಸ್ ಮಾಡ್ಕೋಬಾರ್ದು ಆಸನಗಳ ಹೆಸರು ಯಾವ್ಯಾವ ಇನ್ಸ್ಟಿಟ್ಯೂಷನ್ ಅವರು ಯಾವ್ಯಾವ ಆಸನದ ಹೆಸರಲ್ಲಿರ್ತಾರೆ ಅವೆಲ್ಲರೂ ನೆನ್ಪಿಟ್ಕೋಬೇಕು ಅದನ್ನೇ ನಮ್ಮ ಯೋಗ ಶಿಕ್ಷಕರ ಒಂದು ಟೆಕ್ನಿಕ್ಸ್ ಸೊ ವಾದ ಮಾಡಬಾರ್ದು ಅವ್ರ ಯಾಕೆ ಹಂಗ ಅಂತಾರೆ ಇವ್ರ ಯಾಕೆ ಹಿಂಗ ಅಂತಾರೆ ವಾದ ಬೇಡ ಸೊ ಎಲ್ಲ ಇನ್ಸ್ಟಿಟ್ಯೂಷನ್ ಹೆಸರುಗಳನ್ನ ನಿಮ್ಮ ಮೈಂಡ್ ಅಲ್ಲಿ ಇಟ್ಕೊಳ್ಳಿ ಎಲ್ಲೆಲ್ಲಿ ಯಾವ್ಯಾವ ಆಸನ ಮಾಡ್ಬೇಕು ಅಲ್ಲಲ್ಲಿ ಆಸನಗಳನ್ನ ಮಾಡ್ತಾ ಹೋಗಿ ನೆಕ್ಸ್ಟ್ ಬಂದು ಭೂನಮನಾಸನ ಭೂನಮನಾಸನಕ್ಕೆ ಇನ್ನೊಂದು ಹೆಸರು ಇದೆ ಉಪವಿಷ್ಟ ಕೋನಾಸನ ಅಂತ ಭೂನಮನಾಸನ ಇದನ್ನ ನಾವು ಆರ್ ಪಿ ಎಲ್ ಎಕ್ಸಾಮ್ ಬರೆಯೋರಿಗೆ ಏನಂತ ಕರೀತಾರೆ ಇದನ್ನ ಚಪಾತಿ ಮೇಕಿಂಗ್ ಅಂತ ಒಂದು ಸೂಕ್ಷ್ಮ ವ್ಯಾಯಾಮದಲ್ಲಿ ಒಂದು ರೋಲಿಂಗ್ ಅಲ್ಲಿ ಇದು ಇದೆ ಚಪಾತಿ ಮೇಕಿಂಗ್ ಅಂತ ಅದಕ್ಕೆ ಎಲ್ಲಾ ಹೆಸರುಗಳನ್ನ ನೆನ್ಪಿಟ್ಕೋಬೇಕು ನೀವು ಎಲ್ಲದಕ್ಕೂ ರೆಡಿ ಇರಬೇಕು ಯೋಗ ಶಿಕ್ಷಕರು ಮೊದಲು ನೀವು ಎರಡು ಎಲ್ಬೋಸ್ ಟೋಸ್ ನ ಲಾಕ್ ಮಾಡಿ ದೃಷ್ಟಿ ನೇರ ಉಸಿರಾಟ ಸಹಜ ಸ್ಥಿತಿ 1-2-3-4-5 ಈಗ ನೀವು ಹಣೆನ ನೆಲಕ್ಕೆ ಮುಟ್ಟಿಸುವ ಪ್ರಯತ್ನ ನಾ ಹಣೆ ಮಾತ್ರ ಹೇಳಿದೀನಿ ಚೆಸ್ಟ್ ನೆಕ್ಸ್ಟ್ ಹೇಳ್ತೀನಿ ಈಗ ಹಣೆ ಮಾತ್ರ ಉಸಿರಾಟ ಮೇಲೆ ಈಗ ನಾವು ನಮ್ಮ ಎದೆ ಭಾಗನ ನೆಲಕ್ಕೆ ಪ್ರೆಸ್ ಮಾಡೋಣ ಸ್ಟಾರ್ಟಿಂಗ್ ಅಲ್ಲಿ ಬರೋಲ್ಲ ಅಲ್ವಾ ಬೆಂಡ್ ಆಗಲ್ಲ ಏನ್ ಮಾಡ್ತೀವಿ ನಾವಾಗ ಫಸ್ಟ್ ನಾವು ಎಲ್ಬೋಸ್ ಡೌನ್ ಮಾಡ್ತೀವಿ ಆಮೇಲೆ ನಿಧಾನವಾಗಿ ಎಲ್ಬೋಸ್ ಅಲ್ಲಿ ವಾಕಿಂಗ್ ಮಾಡ್ತೀವಿ ಆಮೇಲೆ ಏನ್ ಮಾಡ್ತೀವಿ ನಮ್ಮ ಎದೆ ಭಾಗನ ನೆಲಕ್ಕೆ ಹಾಗೆ ಮೇಲೆ ಬರ್ತೀವಿ ಚಪಾತಿ ಮೇಕಿಂಗ್ ಮಾಡೋದು ನೋಡಿ ಇದು ಈಸಿ ಮೆಥಡ್ ಆಫ್ ಲರ್ನಿಂಗ್ ದ ಭೂನಮನಾಸನ ಈಸಿ ಮೆಥಡ್ ಅಲ್ವಾ ಇದು ಭೂನಮನಾಸನದಲ್ಲಿ ಇನ್ನೊಂದು ಆಸನ ಸ್ಟ್ರೆಚಿಂಗ್ ಹೇಳ್ಕೊಡ್ತೀನಿ ನೋಡಿ ಕೂರ್ಮಾಸನ ನೋಡಿ ಕಾಲ್ ಸ್ವಲ್ಪ ಎತ್ತಿ ನಮ್ಮ ಟಾರ್ಟಾಯ್ಸ್ ಪೋಸ್ ಅಂತಾರೆ ನಮ್ಮ ಕೈಗಳು ಎಷ್ಟು ಸ್ಟ್ರೈಟ್ ಇರಬೇಕು ಹಣೆನ ನೆಲಕ್ಕೆ ಮುಟ್ಟಿಸೋ ಪ್ರಯತ್ನ ಇನ್ಹೇಲ್ ಸೆಟ್ ಯಾವ್ದಿದು ಟಾರ್ಟಾಯ್ಸ್ ಪೋಸ್ ನೀ ಮೂಮೆಂಟ್ಸ್ ಯಾವ್ಯಾವ ಆಸನ ಆಯ್ತು ಸಿಲೆಬಸ್ ವೈಸ್ ಹೋದ್ರೆ ನಾನು ಏನು ಹೆಸರು ಹೇಳ್ತೀನಿ ಆಸನಗಳದ್ದು ಅವ್ರು ಮಾತ್ರ ನೋಟ್ ಮಾಡ್ಕೊಳ್ಳಿ ಪಶ್ಚಿಮೋತ್ತನಾಸನ ವಕ್ರಾಸನ ಧನುರಾಸನ
ನೆಕ್ಸ್ಟ್ ಆಸನ ಬಟರ್ಫ್ಲೈ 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 ಬಟರ್ಫ್ಲೈಗೆ ಇನ್ನೊಂದು ಹೆಸರೇನು ಬದ್ಧ ಕೋನಾಸನ ಹಿಂದಿಲಿ ಏನಂತಾರ ಇದನ್ನ ತಿತ್ತಲಿ ಆಸನ ಈಗ ಯಾರಿಗೆ ಪಿಸಿ ಒಡಿ ಪ್ರಾಬ್ಲಮ್ ಇದೆ ಅವ್ರಿಗೆ ಯಾರಿಗೆ ಹೊಟ್ಟೆ ಕರಗಿಸ್ಕೋಬೇಕು ಯಾರಿಗೆ ರೀಪ್ರೊಡಕ್ಷನ್ ಸಿಸ್ಟಮ್ ನ ಆಕ್ಟಿವ್ ಮಾಡ್ಕೋಬೇಕು ಯಾರಿಗೆ ಡೈಜೆಷನ್ ಆಗ್ತಾ ಇಲ್ಲ ಯಾರಿಗೆ ಕಾನ್ಸ್ಟಿಪೇಷನ್ ಇದೆ ಅವ್ರು ಏನ್ ಮಾಡ್ತೀರಾ ಈಗ ಬ್ರೀತ್ ಇನ್ ಮಾಡಿ ಬ್ರೀತ್ ಔಟ್ ಮಾಡ್ತಾ ನಿಮ್ಮ ಹಣೆನ ನಿಮ್ಮ ಫೋರ್ಹೆಡ್ ನ ಫೀಟ್ ಅಥವಾ ಮ್ಯಾಟ್ ನ ಮುಟ್ಟಿಸುವ ಪ್ರಯತ್ನ Inhale up. Let's try. Knee movements. ಈಗ ಹಾಗೆ ಕಾಲ ಫೋಲ್ಡ್ ಮಾಡ್ಕೊಳ್ಳಿ ವೀರಾಸನ ಮಾಡೋಣ ವೀರಾಸನ ಸ್ವಾಮಿ ವಿವೇಕಾನಂದದಲ್ಲಿ ಏನಂತಾರೆ ವೀರಾಸನ ಅಂತಾರೆ ಅಯ್ಯಂಗಾರ್ ಏನ್ ಹೇಳ್ತಾರೆ ವೀರಾಸನ ಪತಂಜಲಿ ಏನಂತ ಹೇಳ್ತಾರೆ ವೀರಾಸನಕ್ಕೆ ಬ್ರಹ್ಮಚರ್ಯಾಸನ ನೆನ್ಪಿಟ್ಕೊಳ್ಳಿ ಬ್ರಹ್ಮಚರ್ಯಾಸನ ಭೂನಮನಾಸನ ಉಪವಿಷ್ಟ ಕೋನಾಸನ ಇವೆಲ್ಲ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಉಪವಿಷ್ಟ ಕೋನಾಸನ ಮತ್ತೆ ಭೂನಮನಾಸನ ಎರಡೂ ಒಂದೇ ಮಾಡುವ ಮೆಥಡ್ ಒಂದೇ ಹೆಸರು ಮಾತ್ರ ಚೇಂಜ್ ಇದೆ ವೀರಾಸನ ಮತ್ತೆ ಬ್ರಹ್ಮಚರ್ಯಾಸನ ಸೇಮು ಹೆಸರು ಮಾತ್ರ ಚೇಂಜ್ ಇದೆ ವೀರಾಸನದಲ್ಲಿ ಕೂತ್ಕೊಳ್ಳೋಣ ನೀ ಜಾಯಿನ್ ಇರಬೇಕು ಫೀಟ್ ಸ್ಪ್ರೆಡ್ ಮಾಡಿ ಕೂತ್ಕೊಳ್ಳಿ ಕುಶನ್ ಸೋಫಾ ಸೆಟ್ ಚೆನ್ನಾಗಿದೆ ಬೆನ್ನು ನೇರ ಇಟ್ಕೊಂಡು ಕೂತ್ಕೊಳ್ಳಿ ಕಣ್ಣು ಮುಚ್ಚಿ ಇದರಲ್ಲಿ ಯಾರು ಕಪಾಲಭಾತಿ ಪ್ರಾಕ್ಟೀಸ್ ಮಾಡ್ತಿರೋ ಅವ್ರಿಗೆ ಕಂಪ್ಲೀಟ್ ಪೈಲ್ಸ್ ವಾಸಿ ಆಗುತ್ತೆ ಪೈಲ್ಸ್ ಇರೋರ್ಗೆ ಕಾನ್ಸ್ಟಿಪೇಷನ್ ಇರೋರ್ಗೆ ಕಂಪ್ಲೀಟ್ ಕ್ಯೂರ್ ಆಗ್ತಾ ಬರುತ್ತೆ ಎರಡು ಹಸ್ತಗಳು ನಮಸ್ಕಾರ ಪೊಸಿಷನ್ ಪರ್ವತ ವೀರಾಸನ ಯಾಕೆ ಪರ್ವತ ವೀರಾಸನ ನಾವು ಆಸನದಲ್ಲಿ ಮಾಡಿದ್ರೆ ಇಲ್ಲಿ ಸ್ಟ್ರೆಚಿಂಗ್ ಬರುತ್ತೆ ಈ ಸ್ಟ್ರೆಚಿಂಗ್ ಬಂದಾಗ ನಮ್ಗೆ ಇಲ್ಲಿರೋ ಕೊಲೆಸ್ಟ್ರಾಲ್ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ ಹಾಗೆ ನಿಧಾನವಾಗಿ ಕೈ ಇರಿಸಿ ಸುತ್ತ ವೀರಾಸನ ಹಿಂದೆ ಬರ್ಬೋದು ಯಾರಿಗೆ ಯುವಕರಿದ್ದಾರೆ ಯಾರಿಗೆ ಸ್ಕೂಲ್ ಮಕ್ಕಳಿಗೆ ನೀವು ಆಸನಗಳನ್ನ ಹೇಳ್ಕೊಡ್ತೀರೋ ಅವರಿವೆಲ್ಲ ನೋಟ್ ಮಾಡ್ಕೊಳ್ಳಿ ಸ್ಕೂಲ್ ಟೀಚರ್ಸ್ಗಳಿಗೆ ನಮ್ಮ ಬೆನ್ನು ಕಂಪ್ಲೀಟ್ ಹಿಂದೆ ಬೆನ್ನು ನೆಲ ಮೇಲೆ ಮಲಗಿರ್ಬೇಕು ಎರಡು ಹಸ್ತಗಳು ಮೇಲೆ ಎಲ್ಬೋ ಸಪೋರ್ಟ್ ಅಲ್ಲಿ ಈಗ ಮೇಲೆ ಬನ್ನಿ ಈಸಿ ಅಲ್ಲ ಎಷ್ಟು ಚೆನ್ನಾಗಿತ್ತು ಹಾಯ್ ಸಾಸನದಲ್ಲಿ ಪೇನ್ ಆದಾಗ ಹೇಗ್ ನಾವು ಫೀಲ್ ಮಾಡ್ಬೇಕು ಹಾ ವಾವ್ ಪೇನ್ ಸೂಪರ್ ಸೂಪರ್ ಪೇನ್ ಅನ್ಬೇಕು ಅಪ್ಪ ನಂಗೆ ನೋವು ಇವತ್ತು ನನ್ನ ಬಾಯಿಂದ ನಾನು ಆಸನ ಮಾಡಲ್ಲ ಆತರ ಹೋಗ್ಬಾರ್ದು ಆ ಒಂದು ಫೀಲ್ ಮಾಡ್ಬೇಕು ಒಂದು ಗುಡ್ ಫೀಲ್ ಮಾಡಿದ್ರೆ ನಮ್ಗೆ ಆಸನದಲ್ಲಿ ಗುಡ್ ಫೀಲ್ ಮಾಡಿದ್ರೆ ಪೇನ್ ಅಲ್ಲಿ ನಾವು ಗುಡ್ ಫೀಲ್ ಮಾಡಿದ್ರೆ ಅದ್ರದ್ದು ನಮ್ಗೆ ನೆಕ್ಸ್ಟ್ ಮಾಡ್ಬೇಕಾದ್ರೆ ತುಂಬಾ ಒಳ್ಳೆ ನಮ್ಗೆ ಒಂದು ಸಕಾರಾತ್ಮಕ ಭಾವ ಬರ್ತಾ ಬರುತ್ತೆ ಆಸನದಲ್ಲಿ ಹಾಗೆ ಈಗ ಪರ್ವತಾಸನಕ್ಕೆ ಹೋಗೋಣ ಪರ್ವತಾಸನ ನೋಡಿ ಪರ್ವತಾಸನದಲ್ಲಿ ನೆನ್ಪಿಟ್ಕೊಳ್ಳಿ ನಮ್ಮ ಹೀಸ್ ಡೌನ್ ಇರ್ಬೇಕು ಅಷ್ಟಾಂಗ ಮಕರಾಸನ ಮಕರಾಸನದಲ್ಲಿ ಮಕರಾಸನಕ್ಕೆ ಇಂಗ್ಲಿಷ್ ಏನಂತಾರೆ ಕ್ರೋಕೊಡೈಲ್ ಪೋಸ್ ಕ್ರೋಕೊಡೈಲ್ ಪೋಸ್ ಗುಡ್ ಫಾರ್ ರಿಲ್ಯಾಕ್ಸೇಷನ್ ಆಸನ ಎಷ್ಟೇ ಸ್ಟ್ರೆಸ್ ಇರಲಿ ಎಷ್ಟೇ ನಮ್ಗೆ ಆನ್ಸೈಟಿ ಇರಲಿ ಈ ರೀತಿ ನಾವು ಕ್ರೋಕೊಡೈಲ್ ಪೋಸ್ ಅಲ್ಲಿ ನಾವು ವಿಶ್ರಾಂತಿ ಮಾಡಿದ್ರೆ ನಮ್ಮ ಉಸಿರಾಟ ಸಹಜ ಸ್ಥಿತಿಗೆ ಬರುತ್ತೆ ನಮಗೆ ಕೋಪ ಯಾವಾಗ ಬರುತ್ತೆ ಜೋರ್ ಜೋರ್ ಉಸಿರಾಟ ಆಡಿದಾಗ ನಾವು ಜೋರ್ ಜೋರ್ ಉಸಿರಾಟ ಮಾಡ್ಲಿಲ್ಲ ಅಂದ್ರೆ ನಮ್ಗೆ ಕೋಪನೇ ಬರಲ್ಲ ಅಲ್ವಾ ಅದಕ್ಕೆ ನಾವು ಕ್ರೋಕೊಡೈಲು ಮತ್ತೆ ಸ್ನೇಕು ಇವೆಲ್ಲ ತುಂಬಾ ವರ್ಷಗಳು ಬದುಕ್ತವೆ ಅದು ಉಸಿರಾಟ ಹೇಗಿರುತ್ತೆ ತುಂಬಾ ಸ್ಲೋ ಇರುತ್ತೆ ಅದೇ ನಾಯಿ ಮೊಲ ಮತ್ತೆ ಮನುಷ್ಯ ಜೋರ್ ಜೋರ್ ಉಸಿರಾಟ ಮಾಡೋದ್ರಿಂದ ಆತನ ಲೈಫ್ ಸ್ಪಾನ್ ಕಮ್ಮಿ ಇರುತ್ತೆ ನೋಡಿ ನಾವು ಮಕರಾಸನದಲ್ಲಿ ಇನ್ನೊಂದು ನೋಡೋಣ ಮಕರಾಸನದಲ್ಲಿ ಕೈ ತಗೊಳ್ಳಿ ಫಸ್ಟ್ ಒಂದೊಂದೇ ಕಾಲು ಈಗ ಎರಡು ಕಾಲು ಈಗ ಸಿಂಪಲ್ ಆಗಿ ಮೂರ್ ತೋಂಟಲ್ಲಿ ನಾನು ಶಲಭಾಸನದ್ದು ಮತ್ತೆ ಭುಜಂಗಾಸನ ಸೆಟ್ ನ ನಾನು ತೋರಿಸ್ಕೊಡ್ತೀನಿ ಮಕರಾಸನ ಯೋಗ ಡಿ ಬುಕ್ ಗೋತ್ರು ಓದಿರೋರ್ಗೆ ಯೋಗ ಡಿ ನಮ್ಗೆ ಏನ್ ಬುಕ್ ಕೊಟ್ಟಿದ್ರು
ಅದರಲ್ಲಿ ಫುಲ್ ಓದಿರೋಗೆ ಎಲ್ಲ ಇನ್ಸ್ಟ್ರಕ್ಷನ್ಸ್ ಎಲ್ಲ ಓದಿರೋಗೆ ಗೊತ್ತಿರುತ್ತೆ. ಫಸ್ಟ್ ನಾವು ಯಾವತ್ತು ಶಲಭಾಸನನ ಭುಜಂಗಾಸನ ಆದ್ಮೇಲೆ ನಾವು ಮಾಡಬೇಕು. ಆ ಬುಕ್ ಅಲ್ಲಿ ರೆಫರ್ ಮಾಡಿದ್ದಾರೆ, ಯೋಗ ಡೇ ಬುಕ್ ಅಲ್ಲಿ. ನೀವು ಯೋಗ ಡೇ ಪ್ರೋಟೋಕಾಲ್ ಬುಕ್ ತೆಗೆದ್ರೆ ನಮ್ಮ ಮಿನಿಸ್ಟ್ರಿ ಆಫ್ ಆಯುಷ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ರೆಫರ್ ಮಾಡಿದ್ದಾರೆ, ಭುಜಂಗಾಸನ ಆದ್ಮೇಲೆ ನಾವು ಶಲಭಾಸನವನ್ನ ಪ್ರಾಕ್ಟೀಸ್ ಮಾಡಬೇಕು. ಅವಾಗ ನಮ್ಗೆ ಮೋರ್ ಬೆನಿಫಿಟ್ ಇರುತ್ತೆ. ಮಾಡಬಾರ್ದು ಅಂತಲ್ಲ, ಶಲಭಾಸನ ಆದ್ಮೇಲೆ ಭುಜಂಗಾಸನ ಮಾಡಬಾರ್ದು ಅಂತಲ್ಲ, ನಮ್ಗೆ ಮೋರ್ ಬೆನಿಫಿಟ್ ಬೇಕು ಅಂದ್ರೆ ಭುಜಂಗಾಸನ ಆದ್ಮೇಲೆ ಶಲಭಾಸನನ ಪ್ರಾಕ್ಟೀಸ್ ಮಾಡಬೇಕು. ಜಾಯಿನ್ ಯುವರ್ ಫೀಟ್. ಫಸ್ಟ್ ಇಸ್ ಸರಳ ಭುಜಂಗಾಸನ, ಸಿಂಪಲ್ ಕೋಬ್ರಾ. ಸಿಂಪಲ್ ಕೋಬ್ರಾ ನಿಮ್ಗೆ ಇದು ನಮ್ಗೆ ಯೋಗ ಪ್ರೋಟೋಕಾಲ್ ಅಲ್ಲಿ ಬರುತ್ತೆ, ಯೋಗ ಡೇ ಪ್ರೋಗ್ರಾಮ್ ಅಲ್ಲಿ ಬರುತ್ತೆ. ಇನ್ಹೇಲ್ ಲಿಫ್ಟ್ ಯುವರ್ ಚೆಸ್ಟ್, ಎಲ್ಬೋಸ್ ಡೌನ್. 1, 2, 3 ಬ್ರೀತ್ ಔಟ್ ಡೌನ್. ನಿಮ್ ಕ್ಲಾಸ್ ಲಿಸ್ಟ್ ಕೌಂಟ್ ಕೊಡ್ಬೇಕು, 10 ಕೌಂಟ್. ಈಗ ಎರಡು ಹಸ್ತಗಳು ನಿಮ್ಮ ಎದೆಯ ಅಕ್ಕಪಕ್ಕ, ಬ್ರೀತ್ ಇನ್. ಅರ್ಧ ಭುಜಂಗಾಸನ, ಆಫ್ ಕೋಬ್ರಾ. ನೋಡಿ, ಎಲ್ಬ ಬೆಂಡಾಗಿರ್ಬೇಕು, ನಿಮ್ಮ ಕೆಳ ಹೊಟ್ಟೆ ನೆಲಕ್ಕೆ ಟಚ್ ಆಗಿರ್ಬೇಕು. ಬ್ರೀತ್ ಔಟ್ ಡೌನ್. ಈ ಆಸನಗಳನ್ನ ಯಾರು ಒಬೆಸಿಟಿಲಿ ನೀವು ಟ್ರೈನ್ ಅಪ್ ಕೊಡ್ತೀರಾ, ಒಬೆಸಿಟಿ ಕಮ್ಮಿ ಮಾಡ್ಬೇಕು ಅಂತ ಕೊಡೋರ್ಗೆ ನೋಡಿ ತೋರಿಸ್ಕೊಡ್ತೀನಿ. ಈ ರೀತಿ ಪ್ರಾಕ್ಟೀಸ್ ಕೊಡ್ಬೇಕು, ಒಂದ್ 10 ಕೌಂಟ್ ಆತರ ಮಾಡಿ, ಇನ್ನ 10 ಕೌಂಟ್ ಸ್ಟೇನ್ ಆಸನದಲ್ಲಿ ಕೊಟ್ಟಾಗ. ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ಬ್ಯಾಕ್ ಪೇನ್ ಕಮ್ಮಿ ಆಗುತ್ತೆ, ಅಂದ್ರೆ ಸಿವಿಯರ್ ಬ್ಯಾಕ್ ಪೇನ್ ಇರೋರು ಮಾಡಬಾರ್ದು. ಯಾರಿಗೆ ಒಬೆಸಿಟಿ ಹೊಟ್ಟೆ ಕಮ್ಮಿ ಮಾಡ್ಕೋಬೇಕು ಅಂತ, ಒಬೆಸಿಟಿ ಕ್ಯಾಂಪ್ ಅಂತ ನಿಮ್ಮ ಒಂದು ಸೆಂಟರ್ ಅಲ್ಲಿ ನಿಮ್ಮ ಒಂದು ಕ್ಲಾಸ್ ಅಲ್ಲಿ ಮಾಡ್ತಿರೋ ಅವರು ಇದನ್ನ ಅಭ್ಯಾಸಗಳ ರೂಢಿಸ್ಕೋಬಹುದು. ಫಸ್ಟ್ ಯಾವ್ದಾಯ್ತು, ಸರಳ ಭುಜಂಗಾಸನ ಆಯ್ತು, ಅರ್ಧ ಭುಜಂಗಾಸನ ಆಯ್ತು. ಥರ್ಡ್ ಒನ್ ಪೂರ್ಣ ಭುಜಂಗಾಸನ. ನೋಡಿ, ಎರಡು ಹಸ್ತಗಳು ಎಲ್ಲಿರ್ಬೇಕು, ನಮ್ಮ ಹೊಟ್ಟೆ ಅಕ್ಕಪಕ್ಕ ಇರಬೇಕು. ಎಲ್ಬೋ ಸ್ಟ್ರೈಟ್, ಬ್ರೀತ್ ಔಟ್ ಡೌನ್. ಆಸನದಲ್ಲಿರೋಣ. 3 ಔಟ್, ಉಸಿರಾಟ ಸಹಜ. 1, 2, 3 ಬ್ರೀತ್ ಔಟ್ ಡೌನ್. ನೆಕ್ಸ್ಟ್ ತ್ರಿಯಂಕ ಭುಜಂಗಾಸನ. ನೋಡಿ, ಎರಡು ಕಾಲಡಿ ಅಂತರ, 2-3 ಫೀಟ್ ಇರಲಿ, ಎರಡು ಪಾದಗಳ ಹಸ್ತಗಳ ಎಲ್ಲಿರ್ಬೇಕು, ಹೊಟ್ಟೆಯ ಅಕ್ಕಪಕ್ಕ. ಉಸಿರು ತಗೊಳ್ತಾ ಮೇಲೆ ಉಸಿರು ಬಿಡ್ತಾ ನಿಮ್ಮ ದೃಷ್ಟಿ ಬಲಗಡೆ ಫುಲ್ಲು ತಿರುಗಿಸಿ, ದೃಷ್ಟಿ ನಿಮ್ಮ ಎಡ ಲೆಫ್ಟ್ ಹೀಲ್ ನ ನೋಡ್ತಾ ಇರ್ಲಿ, ಎಡಪಾದ ಎಡ ಹಿಮ್ಮಡಿಯನ್ನ ನೋಡ್ತಾ ಇರ್ಲಿ. ಇನ್ಹೇಲ್, ಎಕ್ಸೇಲ್ ಡೌನ್. ಇನ್ಹೇಲ್ ಅಪ್, ಟರ್ನ್ ಫುಲ್ಲಿ ಲೆಫ್ಟ್ ಸೈಡ್, ಲುಕ್ ರೈಟ್ ಹೀಲ್. ಬ್ರೀತ್ ಇನ್, ಬ್ರೀತ್ ಔಟ್ ಡೌನ್. ಯಾವ್ದಿದು ತ್ರಿಯಂಕ ಭುಜಂಗಾಸನ. ರಿಲ್ಯಾಕ್ಸ್ ಮಾಡಿ. ಯಾವ್ದಾದ್ ನೋಡಿದ್ವಿ ಭುಜಂಗಾಸನದಲ್ಲಿ, ಸರಳ ಭುಜಂಗಾಸನ, ಅರ್ಧ ಭುಜಂಗಾಸನ, ಪೂರ್ಣ ಭುಜಂಗಾಸನ, ತ್ರಿಯಂಕ ಭುಜಂಗಾಸನ. ಈಗ ಅಡ್ವಾನ್ಸ್, ಅಡ್ವಾನ್ಸ್ ಕೋಬ್ರ, ಅಡ್ವಾನ್ಸ್ ಭುಜಂಗಾಸನ. ಕೈಗಳ ಲಾಕ್ ಮಾಡಿ, ನಿಮ್ಮ ಹಸ್ತನ ನಿಮ್ಮ ಎದೆ ಹತ್ರ ತಗೊಳ್ಳಿ. ಬ್ರೀತ್ ಇನ್, ಎಲ್ಬೋ ಸ್ಟ್ರೈಟ್ ಇರ್ಲಿ, ದೃಷ್ಟಿ ನೆಲ ನಿಮ್ ಬೆನ್ನಿನ ಭಾಗ ಗಮನಿಸ್ತಾ ಬನ್ನಿ. ಉಸಿರಾಟ ಇದು ಯಾರಿಗೆ ಸಯಾಟಿಕ ಪ್ರಾಬ್ಲಮ್ ಇರುತ್ತೋ ಅವ್ರಿಗೂ ರೆಡ್ಯೂಸ್ ಆಗ್ತಾ ಬರುತ್ತೆ. ಉಸಿರಾಟ ಸಹಜ ಸ್ಥಿತಿ. ಬ್ರೀತ್ ಇನ್, ಬ್ರೀತ್ ಔಟ್. ಮಕರಾಸನ. ಈಗ ಸರ್ಪಾಸನ. ಸರ್ಪಾಸನದಲ್ಲಿ ಜಾಯಿನ್ ಯುವರ್ ಫೀಟ್, ಬೋತ್ ಪಾಮ್ ನಿಯರ್ ಚೆಸ್ಟ್. ಈಗ ನಾವು ಉಸಿರಾಟ ಹೇಗಿರ್ಬೇಕು ಅಂದ್ರೆ, ನಾವು ಚಿನ್ ಮಾತ್ರ ಕೆಳಗಡೆ ಎತ್ತೀವಿ, ನಮ್ಮ ಎರಡು ಹಸ್ತಗಳು ಮೇಲೆ ಇರಬೇಕು. ಬ್ರೀತ್ ಇನ್, ಬ್ರೀತ್ ಔಟ್, ಬ್ರೀತ್ ಇನ್, ಬ್ರೀತ್ ಔಟ್, ಬ್ರೀತ್ ಇನ್. ಸ್ಟೇನ್ ಆಸನ, ಉಸಿರಾಟ ಸಹಜ ಸ್ಥಿತಿ. ಬ್ರೀತ್ ಔಟ್ ಡೌನ್. ಮಕರಾಸನ. ಯಾವುದೇ ಅಭ್ಯಾಸ ಮಾಡಿ, ಉಸಿರಾಟ ನೀವು ಸರಿಯಾಗಿ ಮಾಡಲ್ಲ ಅಂದ್ರೆ ನೀವು ಯಾವುದೇ ಆಸನ ಮಾಡಿದ್ರು ವೇಸ್ಟ್ ಆಗುತ್ತೆ. ಸೊ ಉಸಿರಾಟವನ್ನ ಫಸ್ಟ್ ಕಲಿಬೇಕು, ಯಾವ ಆಸನದಲ್ಲಿ ಹೇಗೆ ಉಸಿರಾಟ ಮಾಡಬೇಕು, ಇನ್ಹಲೇಷನ್ ಮೇಲೆ ಹೋಗ್ಬೇಕು, ಎಕ್ಸಲೇಷನ್ ಕೆಳಗಡೆ ಬರಬೇಕು, ಆಸನದಲ್ಲಿ ಸಹಜವಾಗಿ ಉಸಿರಾಟ ಆಗಬೇಕು. ಎಷ್ಟು ನಾವು ಸಹಜವಾಗಿ ಉಸಿರಾಟ ಆಡ್ತೀವೋ ಅಷ್ಟು ನಮಗೆ ಬೆನಿಫಿಟ್ ಸಿಗ್ತಾ ಹೋಗುತ್ತೆ. ಈಗ ಶಲಭಾಸನ ಮೂಮೆಂಟ್ಸ್ ಮಾಡೋಣ. ಎಲ್ಲ 3-3 ಕೌಂಟ್ಸ್. ಚಿನ್ ಡೌನ್ ಇರಲಿ, ರೈಟ್ ಲೆಗ್ ಅಪ್. 1, 2, 3 ಡೌನ್. ನಾವು ಲೆಫ್ಟ್ ಲೆಗ್ ಅಪ್, 1, 2, 3 ಡೌನ್. ನಾವು ಬೋತ್ ಲೆಗ್ಸ್ ಅಪ್, ಚಿನ್ ಡೌನ್. 1, 2, 3 ಡೌನ್. ನಾವು ಚೆಸ್ಟ್ ಅಂಡ್ ಲೆಗ್ ಬೋತ್. ಸ್ಟೇನ್ ಆಸನ, 1, 2, 3 ಡೌನ್. ಯಾವ್ಯಾವ ಮಾಡಿದ್ವಿ ನಾವೀಗ, ಏಕಪಾದ ಶಲಭಾಸನ,
ಮತ್ತೆ ಪ್ರಕಾರ ಒನ್ ಶಲಭಾಸನ ಪ್ರಕಾರ ಒನ್ ಪ್ರಕಾರ ಟೂ ಬಂದು ಚೆಸ್ಟ್ ಮತ್ತೆ ಎರಡು ಕಾಲುಗಳನ್ನ ಎತ್ತದು ಹೊಟ್ಟೆ ಮೇಲೆ ಬ್ಯಾಲೆನ್ಸ್ ಮಾಡೋದು ಪ್ರಕಾರ ಒನ್ ನಲ್ಲಿ ಚಿನ್ ಡೌನ್ ಇರುತ್ತೆ ನಮ್ಮ ಗದ್ದ ನೆಲದಲ್ಲೇ ಇರುತ್ತೆ ಎರಡು ಕಾಲುಗಳನ್ನ ಎತ್ತುತ್ತೀವಿ ಇದು ಶಲಭಾಸನ ಫಸ್ಟ್ ಅಂಡ್ ಸೆಕೆಂಡ್ ಈಗ ನಾಭಿ ಆಸನ ಯಾರಿಗೆ ನಾಭಿ ಜಾರುತ್ತೆ ಅಂತಾರೆ ಬಟ್ಟಿ ಬೀಳುತ್ತೆ ಜಾಸ್ತಿ ಬಟ್ಟಿ ಬೀಳುತ್ತಲ್ಲ ಅವರು ನಾಭಿ ಆಸನ ಮಾಡೋದ್ರಿಂದ ನಮಗೆ ನೋವೆಲ್ ರೀಜನ್ ಏನಾದ್ರು ಪ್ರಾಬ್ಲಮ್ ಇದ್ರೆ ನಮಗೆ ಅದು ಕ್ಲಿಯರ್ ಆಗ್ತಾ ಬರುತ್ತೆ ನೋಡಿ ನಾಭಿ ಆಸನಕ್ಕೆ ರೈಟ್ ಹ್ಯಾಂಡ್ ಆದಿ ಮುದ್ರೆಯಲ್ಲಿ ತಗೊಳ್ಳಿ ಎತ್ತಿ ಹೊಟ್ಟೆ ಮೇಲೆ ಬ್ಯಾಲೆನ್ಸ್ ಇರಬೇಕು ಬ್ರೀದ್ ಔಟ್ ಡೌನ್ ನಾಭಿ ಆಸನ ಮಕರಾಸನದಲ್ಲಿ ವಿಶ್ರಾಂತಿ ನೆಕ್ಸ್ಟ್ ಬಂದು ನೀಲಂಭ ಶಲಭಾಸನ ರೈಟ್ ಹ್ಯಾಂಡ್ ಬ್ಯಾಕ್ ಸೈಡ್ ತಗೊಳ್ಳಿ ರೈಟ್ ಹ್ಯಾಂಡ್ ಮತ್ತೆ ಲೆಫ್ಟ್ ಲೆಗ್ ಉಸಿರಾಟ ಸಹಜ ಸ್ಥಿತಿ ಒನ್ ಟೂ ತ್ರೀ ಸೆಂಟರ್ ನಾವು ಲೆಫ್ಟ್ ಹ್ಯಾಂಡ್ ರೈಟ್ ಲೆಗ್ ಯಾರಿಗೆ ಪಿ ಸಿ ಒ ಡಿ ಪ್ರಾಬ್ಲಮ್ ಇದೆ ಹೊಟ್ಟೆಗೆ ಸಂಬಂಧಪಟ್ಟ ಕಾಯಿಲೆಗಳಿದ್ದಾವೆ ಹೊಟ್ಟೆ ಜಾಸ್ತಿ ಇದೆ ಅನ್ನೋರು ಈ ಅಭ್ಯಾಸ ಮಾಡಬೇಕು ಬ್ರೀಥಿಂಗ್ ಆಸನದಲ್ಲಿ 10-15 ಕೌಂಟ್ಸ್ ಇರಬೇಕು ಬ್ರೀತ್ ಔಟ್ ಡೌನ್ ನೀಲಂಭ ಶಲಭಾಸನ ರಿಲ್ಯಾಕ್ಸ್ ಧನುರಾಸನದಲ್ಲಿ ಎರಡು ಸೆಟ್ ತೋರಿಸ್ಕೊಡ್ತೀನಿ ಮೂರು ಸೆಟ್ ಇದೆ ನಾನು ಎರಡು ಸೆಟ್ ಮಾತ್ರ ತೋರಿಸ್ತೀನಿ ಒಂದು ಆ್ಯಂಕಲ್ ಲಾಕು ಒಂದು ಟೋಸ್ ಲಾಕು ಆ್ಯಂಕಲ್ ಲಾಕಲ್ಲಿ ನೋಡಿ ಕೈ ಹಿಂಗೆ ಇಟ್ಕೋಬೇಕು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಎದೆ ಮತ್ತೆ ತೊಡೆಯ ಭಾಗವನ್ನು ಎತ್ತಬೇಕು ಯಾರಿಗೆ ಸಿವಿಯರ್ ಬ್ಯಾಕ್ ಪೇನ್ ಇದೆ ಅವರು ಈ ಆಸನವನ್ನು ಮಾಡೋದು ಬೇಡ ಇನ್ಹಿ ಒನ್ ಟೂ ತ್ರೀ ಫೋರ್ ಫೈವ್ ಸ್ಲೋಲಿ ಡೌನ್ ಈಗ ನಿಮ್ಮ ಟೋಸ್ ಲಾಕ್ ಮಾಡ್ಕೊಳ್ಳಿ ಈಗ ಎತ್ತಿ ನಿಮ್ಮ ಶೋಲ್ಡರ್ನ ಅಬ್ಸರ್ವ್ ಮಾಡ್ತಾ ಬನ್ನಿ ಒನ್ ಟೂ ತ್ರೀ ಸ್ಲೋಲಿ ಡೌನ್ ಮಕರಾಸನ ನಿಮಗೆ ಹರಿದ್ವಾರಕ್ಕೆ ಹೋದ್ರೆ ಸ್ವಾಮೀಜಿ ಹೇಗೆ ತೋರಿಸ್ತಾರೆ ಅಂದರೆ ಒನ್ ಅವರಲ್ಲಿ ನೀವು ಕಾನ್ಸಂಟ್ರೇಷನಿಗೆ ಕಲ್ತಿರ್ತೀರಾ ಒಬೆಸಿಟಿಗೆ ಕಲ್ತಿರ್ತೀರಾ ಬ್ಯಾಕ್ ಪೇನಿಗೆ ಕಲ್ತಿರ್ತೀರಾ ಯೂತ್ಗಳಿಗೆ ಕಲ್ತಿರ್ತೀರಾ ಅಷ್ಟು ಫಾಸ್ಟಾಗಿ ನಿಮಗೆ ತೋರಿಸ್ಕೊಡ್ತಾ ಹೋಗ್ತಾರೆ ಯಾಕಂದರೆ ಸಮಯದ ಅಭಾವ ಇರುತ್ತೆ ಎಲ್ಲ ಮೂರು ದಿನ ಕ್ಲಾಸ್ ನಾವು ಕ್ಯಾಂಪ್ಗೆ ಅಟೆಂಡ್ ಮಾಡಿರ್ತೀವಿ ಆದರೂ ನಾನು ನಿಂತು ಮಾಡೋದ್ರಲ್ಲಿ ವಜ್ರಾಸನದಲ್ಲಿ ಬಂದ್ವಲ್ಲ ಅವಾಗ ನಾವು ಯಾವುದೇ ಸ್ಕಿಪ್ ಮಾಡಿದ್ವಿ ಅರ್ಧ ಚಂದ್ರಾಸನ ಒನ್ ಟೂ ಮತ್ತೆ ಉಷ್ಟ್ರಾಸನ ಅದಾದ್ಮೇಲೆ ನಾವು ವೀರಾಸನ ಮಾಡಬೇಕು ಮಂಡುಕಾಸನ ಅರ್ಧ ಚಂದ್ರಾಸನ ಪೂರ್ಣ ಉಷ್ಟ್ರಾಸನ ಸಂಪೂರ್ಣವಾಗಿ ಕ್ಯಾಮಲ್ ಪೋಸ್ ಇವು ನಾಲ್ಕು ಆಸನ ನಾವು ಸ್ಕಿಪ್ ಮಾಡಿದ್ದೀವಿ ಅದನ್ನ ಬರ್ಕೊಳ್ಳಿ ನೀವು ವಜ್ರಾಸನದಲ್ಲಿ ಹೋಗಿದ ತಕ್ಷಣ ಮಂಡುಕಾಸನದಿಂದ ಶಶಂಕಾಸನ ಶಶಂಕಾಸನದಿಂದ ಅರ್ಧ ಚಂದ್ರಾಸನ ಒನ್ ಅಂಡ್ ಟೂ ನೆಕ್ಸ್ಟ್ ಬಂದು ಉಷ್ಟ್ರಾಸನ ಅದಾದ್ಮೇಲೆ ನಾವು ವೀರಾಸನ ಮಾಡಬೇಕು ಅದರಲ್ಲೂ ವೀರಾಸನದಲ್ಲಿ ಸುಪ್ತ ವಜ್ರಾಸನ ನಾವು ಅಂದರೆ ಅದು ಅಕೇಷನರಿ ನಮಗೆ ಟೀಚ್ ಮಾಡೋಕ್ಕೆ ಸುಪ್ತ ವಜ್ರಾಸನನೂ ಇದೆ ವೀರಾಸನ ಮಾಡಿದ್ವಲ್ಲ ಅದೇ ರೀತಿ ಸುಪ್ತ ವಜ್ರಾಸನನೂ ಬರುತ್ತೆ ಈಗ ನಾವು ಸುಪೈನ್ ಪೋಸಲ್ಲಿ ಮಾಡೋಣ ಲೇಯಿಂಗ್ ಆನ್ ಬ್ಯಾಕ್ ಒಂದು 50 ನಿಮಿಷದಲ್ಲಿ ನಾನು ಕ್ಲೋಸ್ ಮಾಡಿ ನೆಕ್ಸ್ಟ್ ಪ್ರಾಣಾಯಾಮ ಹೇಳ್ತೀನಿ ನಾನು ಎರಡು ಕೈಗಳು ನಿಮ್ಮ ತಲೆಯ ಕೆಳಗಡೆ ಹೋಗ್ಲಿ ಫಸ್ಟ್ ನಾವು 60 ಡಿಗ್ರಿಲಿ ಏಕಪಾದ ಉತ್ಥಾನಾಸನ ನೋಡಿ ರೈಟ್ ಲೆಗ್ ಸ್ಟೆಪ್ ಇದು ಹೋದ್ರೆ ನಿಮಗೆ 90 ಡಿಗ್ರಿ ಇಲ್ಲಿ ಬಂದ್ರೆ 30 ಡಿಗ್ರಿ ಇದು 60 ಡಿಗ್ರಿ ಸೆಂಟರ್ ನಾವು ಲೆಫ್ಟ್ ಸೆಂಟರ್ ಈಗ ಎರಡು ಕಾಲು ಆಸನದಲ್ಲಿ ಇರಿ ನೋಡೋಣ ಸೆಂಟರ್ ಆಯ್ತಾ ಈಗಿದಾದ್ಮೇಲೆ ಎಷ್ಟು ಆಸನದಲ್ಲಿ ಇರಬೇಕು ಮಿನಿಮಮ್ ನಿಮ್ಮ ಕ್ಲಾಸಲ್ಲಿ 10 ಆಸನ ಯಾರಿಗೆ ಒಬೆಸಿಟಿಗೆ ನೀವು ಮಾಡಿಸ್ತೀರೋ ಅವ್ರಿಗೆ ತುಂಬ ಆಸನ ಒಂದು 20-25 ಸಲ ನೀವು ಕೊಡ್ತಾ ಬನ್ನಿ ಹೊಟ್ಟೆ ಪ್ರಾಬ್ಲಮ್ ಇರೋರು ಕಾನ್ಸ್ಟಿಪೇಷನ್ ಇರೋರು ಸಯಾಟಿಕ ಪ್ರಾಬ್ಲಮ್ ಇರೋರಿಗೆ ನಾವು ಜಾಸ್ತಿ ಕೊಡ್ತಾ ಬರಬೇಕು ಆಮೇಲೆ ರೊಟೇಷನ್ ಬರುತ್ತೆ ಒನ್ ಟೂ ರಿವರ್ಸ್ ಟೂ ತ್ರೀ ಯಾರಿಗೆ ಹೊಟ್ಟೆ ಕರ್ಗಿಸ್ಕೋಬೇಕು ಅಂದವರು ಫಸ್ಟ್ 10 ಡಿಗ್ರಿ ಮಾಡಿಸಿ ರೊಟೇಷನ್ ಆಮೇಲೆ 30 ಡಿಗ್ರಿ ಮಾಡಿಸಿ 60 ಡಿಗ್ರಿ ಮಾಡಿಸಿ 90 ಡಿಗ್ರಿ ಮಾಡಿಸಿ ಆಗ ನೀವು ಆ ಥರ ಮಾಡಿಸೋದ್ರಿಂದ ಅವ್ರಿಗೆ ಹೊಟ್ಟೆ ಕಮ್ಮಿ ಆಗ್ತಾ ಬರುತ್ತೆ ನಾವು ಲೆಫ್ಟ್ ಒನ್ ಟೂ ರಿವರ್ಸ್ ಒನ್ ಟೂ ಈಗ ಎರಡು ಕಾಲುಗಳು 60 ಡಿಗ್ರಿ ರೊಟೇಟ್ ಒನ್ ಉಸಿರಾಟ ಸಹಜ ಸ್ಥಿತಿ ಆಫ್ ಇನ್ಹೇಲೇಷನ್ ಆಫ್ ಎಕ್ಸಲೇಷನ್ ಆಯ್ತಲ್ಲ ಉತ್ತಾನಪಾದಾಸನ ಮತ್ತೆ ವೃತ್ತಾಸನ ಉತ್ತಾನಪಾದನ
ನಾವು ವೃತ್ತ ಮಾಡಿದ್ದು ಆಯ್ತು, ರೊಟೇಷನ್ ಮಾಡಿದ್ದು ಆಯ್ತು, ಸವ್ಯ ಮತ್ತೆ ಅಪಸವ್ಯ. ನೆಕ್ಸ್ಟ್ ಬಂದು ದ್ವಿಪಾದ ಸೈಕ್ಲಿಂಗ್, ದ್ವಿಚಕ್ರೀಕರಣ. ನೋಡಿ, ಇನ್ಹೇಲ್ ಅಪ್ ಡೌನ್, ನಿಯರ್ ಅಪ್ ಡೌನ್, ರಿವರ್ಸ್ ಅಪ್ ನಿಯರ್ ಡೌನ್, ಅಪ್ ನಿಯರ್ ಡೌನ್, ಅಪ್ ನಿಯರ್ ಡೌನ್. ಇದ್ಯಾವುದಿದು? ದ್ವಿಪಾದ ಸೈಕ್ಲಿಂಗ್, ದ್ವಿಚಕ್ರಿ ಚಾಲನ. ನಾವು ಏಕಪಾದ ಸಿಂಗಲ್ ಸೈಕ್ಲಿಂಗ್ ನೋಡಿ, ಒದ್ದಲ್ಲ, ಒಂದ್ ಕಾಲು ಬೆಂಡ್ ಆಗಿದ್ದಾಗ ಇನ್ನೊಂದು ಕಾಲು ನೇರ ಇರ್ಬೇಕು. ಹಿಂಗ್ ಮಾಡಿದಾಗ ಮಾತ್ರ ಇದ್ರ ಎಫೆಕ್ಟ್, ಇಲ್ಲ ಸುಮ್ಮನೆ ಹಿಂಗಿಂಗ್ ಮಾಡ್ತೀರಾ, ಇದು ತಪ್ಪು. ಒನ್ ಟೂ ತ್ರೀ ರಿವರ್ಸ್, ತ್ರೀ ಟೂ ಒನ್. ನಾವು ಸೈಕಲ್ ತುಳಿಬೇಕು, ಒಂದ್ ಕಾಲು ನೇರ ಹೋಗ್ತಾನೆ, ಇನ್ನೊಂದ್ ಕಾಲು ಹಿಂಗ್ ಬೆಂಡ್ ಆಗಿರಲ್ಲ, ಒಂದ್ ಕಾಲು ನೇರ ಇರುತ್ತೆ, ಒಂದ್ ಕಾಲು ಫೋಲ್ಡ್ ಆಗಿರುತ್ತೆ. ಅದೇ ರೀತಿನೇ ಮಾಡಬೇಕು. ಉತ್ಥಾನ ಪಾದಾಸನ, ದ್ವಿಚಕ್ರಿ ಆಸನ, ಏಕಪಾದ ಸೈಕ್ಲಿಂಗ್ ಆಯ್ತು. ಈಗ ನಾವು ನೆಕ್ಸ್ಟ್ ಬಂದು ಸೇತುಬಂಧಾಸನ. ಸೇತುಬಂಧಾಸನದಲ್ಲಿ ನೋಡಿ, ಜಾಯಿಂಟ್ ಈಲೋರ್ ಬಟೆಕ್ಸ್. ಇದರಲ್ಲಿ ಮೂರು ಸ್ಟೆಪ್ ಇದೆ, ಮೂರು ಸೆಟ್ ತೋರಿಸ್ತೀನಿ. ಫಸ್ಟ್ ನೀವು ಲಾಕ್ ಮಾಡ್ಕೊಳ್ಳಿ, ಏನಿದು ಇಮ್ಡಿನ. ಇನ್ಹೇಲ್ ಎಷ್ಟು ಸಾಧ್ಯ ಅಷ್ಟು ಎತ್ತಿ. ಇದು ಒನ್ ಸೇತುಬಂಧಾಸನ ಅಥವಾ ಕಂದರಾಸನ, ಎರಡು ಹೆಸರನ್ನ ಹೇಳ್ತಾರೆ ಪತಂಜಲಿಗೆ, ಕಂದರಾಸನ ಸೇತುಬಂಧಾಸನ. ಇಂಗ್ಲಿಷಲ್ಲಿ ಇದನ್ನ ಬ್ರಿಡ್ಜ್ ಪೋಸ್ ಅಂತಾರೆ. ಇದು ಪ್ರಕಾರ ಒನ್. ಪ್ರಕಾರ ಟೂ ಬಂದು ನೋಡಿ, ಕಾಲು ಜೋಡಿಸಿರ್ಬೇಕು. ಇದು ಪ್ರಕಾರ ಟೂ, ಉಸಿರಾಟ ಸಹಜ ಸ್ಥಿತಿ. ನಿಮ್ಮ ಹೊಟ್ಟೆ ಹೇಗಿರ್ಬೇಕು, ಫ್ಲೈ ಓವರ್ ಇದ್ದಂಗಿರ್ಬೇಕು, ನಿಧಾನವಾಗಿ ಇಳಿಸಿ. ಪ್ರಕಾರ ಮೂರು, ಪ್ರಕಾರ ಮೂರು ನೋಡಿ, ಕೈ ಸಪೋರ್ಟ್ ತಗೊಂಡು ಕಾಲ ನೇರ ಮಾಡೋದು, ನಿಧಾನವಾಗಿ ಇಳಿಸಿ. ಎಷ್ಟಾಯ್ತು? ಸೇತುಬಂಧಾಸನ ಒನ್ ಟೂ ತ್ರೀ, ಮೂರು ಆಸನ ಆಯ್ತು. ನೆಕ್ಸ್ಟ್ ಬಂದು ಪವನ ಮುಕ್ತಾಸನ. ಆಲ್ಮೋಸ್ಟ್ ಎಲ್ಲರಿಗೂ ಪವನ ಮುಕ್ತಾಸನ ಗೊತ್ತಿರುತ್ತೆ, ನಾನು ಸ್ಕಿಪ್ ಮಾಡ್ತೀನಿ. ಪವನ ಮುಕ್ತಾಸನ ಏಕಪಾದ, ಲೆಫ್ಟ್ ಮತ್ತೆ ಎರಡು ಕಾಲು. ನೆಕ್ಸ್ಟ್ ಬಂದು ನಾಸಿಕ ಸ್ಪರ್ಶಾಸನ. ನಾಸಿಕ ಸ್ಪರ್ಶಾಸನದಲ್ಲಿ ನಿಮ್ಮ ಎಲ್ಬೋನ ಹೊಟ್ಟೆಗೆ ಪ್ರೆಸ್ ಮಾಡಿ ನಿಮ್ಮ ಪಾದವನ್ನ ಇಟ್ಕೊಳ್ಳಿ. ಇನ್ಹೇಲ್ ಎಕ್ಸೇಲ್, ಇನ್ನೊಂದ್ ಕಾಲು ನೇರ ಸೆಂಟರ್. ನಾವು ಲೆಫ್ಟ್ ಲಾಕ್, ಇನ್ಹೇಲ್ ಎಕ್ಸೇಲ್, ಇನ್ಹೇಲ್ ಸೆಂಟರ್, ಎರಡು ಕಾಲು. ಯಾವುದಿದು? ನಾಸಿಕ ಸ್ಪರ್ಶಾಸನ. ನೀವು ಎರಡು ಎಲ್ಬೋಸ್ ಡೌನ್ ಮಾಡಿ ಹೊಟ್ಟೆಗೆ ಪ್ರೆಸ್ ಮಾಡಿ ಇನ್ಹೇಲ್ ಮಾಡ್ತಾ ಎಕ್ಸೇಲ್, ಇನ್ಹೇಲ್ ಸೆಂಟರ್. ಯಾವುದಿದು? ನಾಸಿಕ ಸ್ಪರ್ಶಾಸನ. ನಾವು ಸ್ಲೀಪಿಂಗ್ ಪೊಸಿಷನ್ ಯಾವ್ದಾದ್ರು ಬಂತು, ಒಂದು ಉತ್ಥಾನ ಪಾದಾಸನ, ದ್ವಿಚಕ್ರಾಸನ, ಏಕ್ ಸಿಂಗಲ್ ಲೆಗ್ ಸೈಕ್ಲಿಂಗ್, ನೆಕ್ಸ್ಟ್ ಬಂದು ಸೇತುಬಂಧಾಸನ ಟೈಪ್ ತ್ರೀ, ಪವನ ಮುಕ್ತಾಸನ, ನೆಕ್ಸ್ಟ್ ಬಂದು ನಾಸಿಕ ಸ್ಪರ್ಶಾಸನ. ನೆಕ್ಸ್ಟ್ ಇಸ್ ಮರ್ಕಟಾಸನ. ಮರ್ಕಟಾಸನದಲ್ಲಿ ಒಂದೊಂದೇ ಸಲ ಮಾಡೋಣ. ನೀವು ಆಸನ ನಿಮ್ಮ ಕ್ಲಾಸಲ್ಲಿ ಏನ್ ಮಾಡಬೇಕು, ಹತ್ತು ಹತ್ತು ಕೌಂಟ್ ಕೊಡ್ಬೇಕು ಈಚ್ ಸೈಡ್ಗೆ. ಇನ್ಹೇಲ್ ಎಕ್ಸೇಲ್ ರೈಟ್ ಸೆಂಟರ್. ನಾವು ಲೆಫ್ಟ್ ಸೆಂಟರ್. ಎರಡನೇದು ಎರಡು ಕಾಲಡಿ ಅಂತರ, ಒಂದೂವರೆಯಿಂದ ಎರಡಡಿ ಫೀಟ್ ದೂರ ಇರಲಿ. ರೈಟ್ ಸೆಂಟರ್, ಲೆಫ್ಟ್ ಸೆಂಟರ್. ಇದು ಪ್ರಕಾರ ದೋ. ನಾವು ಪ್ರಕಾರ ಮೂರು, ಪ್ರಕಾರ ಮೂರಲ್ಲಿ ಬಲಗಾಲ್ 90 ಡಿಗ್ರಿ ಎತ್ತಿ ಎಡಗೈಯಿಂದ ಲಾಕ್ ಮಾಡಿ ಬ್ರೀತ್ ಇನ್ ಬ್ರೀತ್ ಔಟ್. ದೃಷ್ಟಿ ನಿಮ್ಮ ಎಡಹಸ್ತವನ್ನು ನೋಡ್ತಾ ಇರಲಿ. ಸೆಂಟರ್ ಒಂದು ಈ ಚಾಸನ ಎಷ್ಟು ಕೌಂಟ್ ಕೊಡಬೇಕು, ಮಿನಿಮಮ್ 10 ಕೌಂಟ್. ಇನ್ಹೇಲ್ ಎಕ್ಸೇಲ್ ರೈಟ್ ಲುಕ್ ಲೆಫ್ಟ್, ಇನ್ಹೇಲ್ ಸೆಂಟರ್. ಯಾವುದಿದು? ಪ್ರಕಾರ ತೀನ್. ಈ ಮರ್ಕಟಾಸನದಲ್ಲಿ ಒಂದು ಅಡ್ವಾನ್ಸ್ ಇದೆ. ಏನಂದ್ರೆ, ಯಾರಿಗೆ ಸಯಾಟಿಕ ಪ್ರಾಬ್ಲಮ್ ಇರುತ್ತೆ, ಅವ್ರಿಗೆ ತಟ್ಕೊಳಕ್ಕೆ ಆಗಲ್ಲ ಅಂದವರು, ತಕ್ಷಣ ಇದನ್ನ ಮಾಡಿಕೊಂಡ್ರೆ ರಿಲ್ಯಾಕ್ಸ್ ಆಗುತ್ತೆ. ನೋಡಿ, ಬಲಗಾನ ನೀವು ಕ್ರಾಸ್ ಮಾಡಿ ಲೆಫ್ಟ್ ಸೈಡ್ಗೆ, ಆಯ್ತಾ? ಈ ಲೆಫ್ಟ್ ಹ್ಯಾಂಡಿಂದ ರೈಟ್ ನೀನ ಪ್ರೆಸ್ ಮಾಡಿ ದೃಷ್ಟಿ ನಿಮ್ಮ ಬಲ ನೋಡಿ, ಈ ಭಾಗ ಫುಲ್ ಸ್ಟ್ರೆಚ್ ಆಗ್ತಾ ಬರುತ್ತೆ. ಬಟೆಕ್ಸ್ಗೆ ತುಂಬ ಒಳ್ಳೆಯದು. ಯಾಕೆ ಬಟೆಕ್ಸ್ ಕಮ್ಮಿ ಇರಲ್ಲ ಆಗಲ್ಲ ಅನ್ನೋರು ಇದನ್ನು ಪ್ರಯತ್ನ
ಮಾಡ್ಬೋದು. ಸೆಂಟರ್ ನಾವ್ ಲೆಫ್ಟ್. ಯೋಗ ಅನ್ನೋದು ಸೈನ್ಸ್ ಇರೋದ್ರಿಂದ ಇದರಲ್ಲಿ ಯಾರು ಎಜಿಟೇಷನ್ ಮಾಡ್ಕೊಳ್ಳೋದು ಬೇಡ. ಇನ್ಹೇಲ್ ಎಕ್ಸೇಲ್ ಲುಕ್ ರೈಟ್ ಲೆಫ್ಟ್ ಸೈಡ್ ಸೆಂಟರ್ ರಿಲ್ಯಾಕ್ಸ್. ಯಾವ್ದಿದು ಮರ್ಕಟಾಸನದಲ್ಲಿ ಒಂದು ಅಡ್ವಾನ್ಸ್ ಸೆಟ್. ನೆಕ್ಸ್ಟ್ ಮರ್ಕಟಾಸನ ಪ್ರಕಾರ 4 ಎರಡು ಕಾಲ್ಗಳು 90 ಅರ್ಧ ಹಲಾಸನ ತಗೊಳ್ಳಿ. ಬ್ರೀತ್ ಇನ್ ಬ್ರೀತ್ ಔಟ್ ಫುಲ್ಲಿ ರೈಟ್ ಸೈಡ್ ಲುಕ್ ಲೆಫ್ಟ್ ಸೆಂಟರ್. ಇನ್ಹೇಲ್ ಎಕ್ಸೇಲ್ ಲೆಫ್ಟ್ ಲುಕ್ ರೈಟ್. ನಿಮ್ಮ ಶೋಲ್ಡರ್ ಲೆವೆಲ್ ಬರೋಕೆ ನಿಂಪಾದ. ಇನ್ಹೇಲ್ ಸೆಂಟರ್. ನಾವು ಸ್ಲೋಲಿ ಲೆಗ್ಸ್ ಡೌನ್. ಯಾವ್ದಾಯ್ತು ಮಲಿಕಣ್ ಮಾಡಿದ ಆಸನದಲ್ಲಿ ಉತ್ಥಾನ ಪಾದಾಸನ, ದ್ವಿಪಾದ ಸೈಕ್ಲಿಂಗ್, ಏಕಪಾದ ಸೈಕ್ಲಿಂಗ್, ಸೇತು ಬಂಧಾಸನ, ಪವನ ಮುಕ್ತಾಸನ, ನಾಸಿಕ ಸ್ಪರ್ಶಾಸನ, ಮರ್ಕಟಾಸನ ಸೆಟ್ಸ್. ನೀವೇ ನೋಡಿ ಎಷ್ಟೊಂದು ಆಸನ ಇದೆ. ಎಷ್ಟು ಚೆನ್ನಾಗಿ ನೀವು ಪ್ಯಾಟರ್ನ್ ಲೆಸನ್ ಪ್ಲಾನ್ ಬರಿಬೋದಲ್ವಾ. ನಿಮ್ಮ ಕ್ಲಾಸ್ಗಳಿಗೆ ಲೆಸನ್ ಪ್ಲಾನ್ ಮಾಡಿಕೊಂಡು ಅದಕ್ಕೆ ಮೈಕ್ರೋ ಪ್ಲಾನ್ ಹಾಕಿ ನೀವು ನಿಮ್ಮ ಕ್ಲಾಸನ್ನ ಬ್ಯೂಟಿಫುಲ್ ಆಗಿ ಸಿಂಗರಿಸ್ಕೋಬೋದು. ನೆಕ್ಸ್ಟ್ ಬಂದು ಅರ್ಧ ಹಾಲಾಸನ. ನೋಡಿ ಅರ್ಧ ಹಾಲಾಸನ, ನಿಮ್ಮ ಫೀಟ್ ಮೇಲೆ ಇರಬೇಕು, ಕೈ ಪಕ್ಕದಲ್ಲಿ ಬರಲಿ, ಉಸಿರಾಟ ಸಹಜ ಸ್ಥಿತಿ. ಅರ್ಧ ಹಾಲಾಸನ. ಈಗ ಹಾಗೆ ಸರ್ವಾಂಗಾಸನ. ಸರ್ವಾಂಗಾಸನದಲ್ಲಿ ಎರಡು ಕ್ರಿಯೆ ತೋರಿಸ್ತೀನಿ. ಸರ್ ಇದು ಸ್ಟ್ರೆಚ್ ಇದೆಯಾ? ಸರ್ವಾಂಗಾಸನ ಶೋಲ್ಡರ್ ಲೆವೆಲ್. ಯಾರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಇದೆ ಅವ್ರು ಸ್ವಲ್ಪ ಕಾಲಿಂದ ತಗೊಳ್ಳಿ. ವಿಪರೀತ ಕರ್ಣಿ, ಇದು ವಿಪರೀತ. ನಿಮ್ಮ ಲೈಕ್ ನೆಕ್ಕು ಲ್ಯಾಕ್ ಆಗಬೇಕು. ಇದು ಒಂದು ಮುದ್ರಾನ ಹೌದು. ಹಾಗೆ ಆಲಾಸನಕ್ಕೆ ಹೋಗಿ ಆಲಾಸನದ ನೋಡಿ ಪಾರ್ಶ್ವ ಸೆಂಟರ್. ಅರ್ಧ ಆಲಾಸನ, ಸ್ಲೋಲಿ ಲೆಗ್ಸ್ ಡೌನ್, ಸ್ಲೋಲಿ ಲೆಗ್ಸ್ ಡೌನ್. ಲಾಸ್ಟ್ ಆಸನ ಅಂದ್ರೆ ಚಕ್ರಾಸನ ಆದ್ಮೇಲೆ ಮತ್ಸ್ಯಾಸನ ಒಂದಿದೆ. ಈ ಲವ್ ಬಟೆಕ್ಸ್ ಜಾಯಿನ್ ಮಾಡಿ ವಿ ಪೋಸ್. ಇದನ್ನ ಎಲ್ಲರೂ ಒಂದೊಂದು ಹೆಸರಲ್ಲಿ ಹೇಳ್ತಾರೆ. ಚಕ್ರಾಸನ ಅಂತ ಪತಂಜಲಿ ಅಂಡ್ ಸ್ವಾಮಿ ವಿವೇಕಾನಂದಲ್ಲಿ ಚಕ್ರಾಸನ ಅಂತಾರೆ. ಅಯ್ಯಂಗಾರಲ್ಲಿ ಇದನ್ನ ಊರ್ಧ್ವಮುಖ ಧನುರಾಸನ ಅಂತಾರೆ. ನೋಡಿ ಫಾರ್ಮ್ ರಿವರ್ಸ್ ತಗೊಳ್ಳಿ. ಉಸಿರಾಟ ಬ್ರೀತ್ ಇನ್ ಬ್ರೀತ್ ಔಟ್. ಹಾಗೆ ನಿಧಾನವಾಗಿ ಬೆನ್ನನ್ನ ನೆಲಕ್ಕಿಡಿ. ರಿಲ್ಯಾಕ್ಸ್ ರಿಲ್ಯಾಕ್ಸ್. ಯಾವಾಗ್ಲೂ ಅಷ್ಟೇ, ಸರ್ವಾಂಗಾಸನ ಮತ್ತೆ ಚಕ್ರಾಸನ ಎರಡೂ ಆಸನ ಮಾಡಿದ್ಮೇಲೆ ನಮ್ಮ ಬ್ಲಡ್ ಫ್ಲೋ ಹೇಗಿರುತ್ತೆ ಎಲ್ಲ ಮೇಲಕ್ಕೆ ಹೋಗಿರುತ್ತೆ. ಸೊ ಮಸ್ಟರ್ ಶುಡ್ ನಾವು ಮತ್ಸ್ಯಾಸನ ಮಾಡಲೇಬೇಕು. ಮತ್ಸ್ಯಾಸನದಲ್ಲಿ ಎರಡು ಪ್ರಕಾರ. ಕಾಲ ನೇರ ನೀಚಿ ನಿಮ್ಮ ಎರಡು ಹಸ್ತಗಳ ನಿಮ್ಮ ಬಟೆಕ್ಸ್ ಕೆಳಗಡೆ ಇಟ್ಕೊಳ್ಳಿ. ಫಿಶ್ ಪೋಸ್. ಪಾದ ನೆಲಕ್ಕೆ ಒತ್ತುತ್ತಾ ಇರಬೇಕು, ಕೆಳಗಡೆ ಪ್ರೆಸ್ ಆಗ್ತಾ ಇರಬೇಕು. ಕುತ್ತಿಗೆ ಭಾಗ ನೋಡಿ ಎಳ್ತಾ ಬರ್ತಾ ಇರಬೇಕು. ಸೆಂಟರ್ ಮತ್ಸ್ಯಾಸನ ಇನ್ಕ್ರೀಸ್ ದ ಬ್ರೀತಿಂಗ್ ಕೆಪಾಸಿಟಿ ಅಂಡ್ ಗುಡ್ ಫಾರ್ ಹೂ ಆರ್ ಸಫರಿಂಗ್ ಫ್ರಮ್ ಥೈರಾಯ್ಡ್ ಪ್ರಾಬ್ಲಮ್. ನಾವು ಮತ್ಸ್ಯಾಸನ ಟೂಲಿ ಪದ್ಮಾಸನ ಹಾಕೊಳ್ಳೋದು. ಲಾಕ್ ಮಾಡ್ಕೋಬೇಕು ನಿಮ್ಮ ಎರಡು ಟೋಸ್ನ. ಹೆಬ್ಬೆರಳನ್ನ ಲಾಕ್ ಮಾಡಿ, ಉಸಿರಾಟ ಸಹಜ ಸ್ಥಿತಿ. ನೇರ ಇಷ್ಟ ಆಸನ ಮಾಡಿದ್ಮೇಲೆ ಶವಾಸನ. ಶವಾಸನದಲ್ಲಿ ವಿಶ್ರಾಂತಿ ನೀವು 10 ಕೊಡ್ಬೋದು. ಮ್ಯೂಸಿಕ್ ಹಾಕಿ ನೀವು ಶವಾಸನ ಮಾಡಿಸ್ಬೋದು. ಮತ್ತೆ ಈಜ್ ಭಾಗಕ್ಕೆ ನೀವು ವಿಶ್ರಾಂತಿ ಹೇಳ್ತಾ ಶವಾಸನ ಮಾಡಿಸ್ಬೋದು. ಏನಿಲ್ಲದ ಸೈಲೆಂಟ್ ಆಗೂ ನೀವು ಶವಾಸನ ಮಾಡಿಸ್ಬೋದು ಅಲ್ವಾ. ಸಮಯದ ಅಭಾವ ಇರೋದ್ರಿಂದ ನಾವು ಡೀಪ್ ಶವಾಸನ ಅರ್ಧ ಗಂಟೆನೂ ಡೀಪ್ ಶವಾಸನ ಮಾಡಿಸ್ಬೋದು. 1 ಡೀಪ್ ಶವಾಸನ ಮಾಡಿಸ್ಬೋದು. ಕೆಲವರು ನೀವು ನೋಡಿದ್ರೆ ಬರೀ ಶವಾಸನ ಕ್ಲಾಸಸ್ ತಗೊಂತ ಇರ್ತಾರೆ. ಒಂದು ಮ್ಯೂಸಿಕ್ ನಮ್ಮ ಮತ್ತೆ ನಮ್ಮ ಮಾತುಗಳಿಂದ ಅವ್ರಿಗೆ ನಾವು ಫುಲ್ ರಿಲ್ಯಾಕ್ಸ್ನ ನಾವು ಕೊಡ್ತಾ ಹೋಗ್ಬೋದು. ಹಾಗೆ ನಿಮ್ಮ ಬಲಗಡೆ ತಿರ್ಕೊಂಡು ಮಕರಾಸನ ಬನ್ನಿ. ಆಲ್ಮೋಸ್ಟ್ ನಾನು 95% ಕವರ್ ಮಾಡಿದ್ದೀನಿ. ಬೈಟಕ್ ಬಿಟ್ಟಿದ್ದೀನಿ, ಬೈಟಕ್ ತೋರಿಸ್ಕೊಡ್ತೀನಿ. ನಾನೀಗ ಬೈಟಕ್ ಬಿಟ್ಟಿದ್ದೀನಿ. ಅಧೋಮುಖ ವಜ್ರಾಸನ ಅಥವಾ ಶಶಾಂಕಾಸನ.
वज्रासन रिलैक्स मड़ी बैठक तोर्सी नेक्स्ट शांति मंत्र मनोण स्टैंड बैठक एंट बैठक बरते एंट्रली मस्ट स्वल्प काल स्वल्प इष्टे कई मुंदे इष्टे साकु इदु हाफ बैठक पूर्ण बैठक कई नोडी इदु पूर्ण फर्स्ट अर्ध बैठक पूर्ण बैठक नेक्स्ट बंदु नोडी वन टू जंप फर्स्ट वन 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 टू वन टू वन टू इदु सेकंड वन वन टू थ्री बैक वन टू थ्री बैक हिंदे गडि मनेली शिजप कैयल्लि कड्डिगळ इट्कोंडु तिरुगिसोरु इदन्नेल्ल ಅಲ್ವಾ ನಾಲ್ಕಾಯ್ತು ಇನ್ನ ನಾಲ್ಕು ನಾಲ್ಕಲ್ಲಿ ನಾವು ಯೋಗಿಕ್ ಜಾಗಿಂಗ್ ಅಲ್ಲಿ ಮಾಡ್ತಾ ಹೋಗ್ತೀವಲ್ಲ ಅರ್ಧ ಸಮಕೋನಾಸನ ಸೆಂಟರ್ ಲೆಫ್ಟ್ ಸೆಂಟರ್ ಇದು ಫಿಫ್ತ್ ವರ್ನ ಮತ್ತೆ ಸಿಕ್ಸ್ತ್ ವರ್ನ ಕೈ ನೋಡಿ ನಂದು ಎಷ್ಟು ಸದನ ಅಷ್ಟು ಕೂತ್ಕೋಬೇಕು ಫುಲ್ ಆಗೋರು ಫುಲ್ ಕೂತ್ಕೋಬೇಕು ವಿತೌಟ್ ಹ್ಯಾಂಡ್ ಸಪೋರ್ಟ್ ಎದೊಳ್ಬೇಕು ನಮ್ಗಾಗಲ್ಲ ಬೋತ್ ಹ್ಯಾಂಡ್ಸ್ ಆರ್ ಹಿಮ್ ಸಿಕ್ಸ್ತ್ ವರ್ನ ಸಿಕ್ಸ್ತ್ ವರ್ನ ಹನುಮ ಬೈಟಕ್ हनुमा बैठक फोर्थ वन हनुमा बैठक लास्ट सेवेंथ एइथ वन बैठक ईजी अल कंपेर टू दंडक फर्स्ट अर्ध बैठक फुल बैठक आमेले पैलवान बैठक वन पैलवान बैठक टू नेक्स्ट हनुमा वन रामूर्ति वन रामूर्ति टू थर्ड वन हनुमा बैठक वन टू एट कंप्लीट आयतु सो ना आलमोस्ट कवर मड़ी विश्रांति मड़ी कण्वच्ची 95% सिलेबस नानु कंप्लीट मड़ी कण्वच्ची प्राणायाम बगे हेल्ता होती ईद निम्षदल्लि मुगिस्तीनि एष्टु प्राणायाम इदे एंटु प्राणायाम भस्त्रिका वन बर्कोली सेकेंड वन कपालभाति थर्ड वन बाह्य पार प्राणायाम बाह्य प्राणायाम बाह्य कुंभकदल्ली माडबेकु नेक्स्ट बाह्य प्लस अग्निशास्त्रीय फोर्थ वन उजय प्राणायाम उजय प्राणायाम हेगे माड्तीवि नावु अंतर कुंभकदल्ली माड्तीवि नेक्स्ट बंदु अनुलोम विलोम प्राणायाम नाडी शोधन प्राणायामनु ಅದಕ್ಕೆ ಕರೀತಾರೆ 6th ವನ್ ಯಾವುದು ಭ್ರಾಮರಿ ಪ್ರಾಣಾಯಾಮ 7th ವನ್ ಪ್ರಣವ ಪ್ರಣವ ಆಮೇಲೆ ಉದ್ಗೀತು ಉದ್ಗೀತು 7th 6th ವನ್ 7th ವನ್ ಪ್ರಣವ ಮತ್ತೆ ಧ್ಯಾನ ಉದ್ಗೀತಲಿ ಏನು ಮಾಡ್ತೀವಿ ಉದ್ಗೀತ ಮಾಡ್ತೀವಿ ಏನ್ನ ಪ್ರಣವನ ಯಾವುದರಲ್ಲಿ ಧ್ಯಾನದಲ್ಲಿ ಸೋ ಮೂರು ಉದ್ಗೀತ ಪ್ರಣವ ಧ್ಯಾನ ಈ ಮೂರನ್ನು ನೆನಪಿಟ್ಕೊಳ್ಳಿ ಉದ್ಗೀತ ಮಾಡ್ತೀವಿ ಯಾವ ಏನ್ನ ಪ್ರಣವ ಮಂತ್ರವನ್ನ ಯಾವ ಒಂದು ಸಿಟ್ಟಿಂಗಲ್ಲಿ ನಾವು ಕೂತ್ಕೊಂಡು ಮಾಡ್ತೀವಿ ಧ್ಯಾನದಲ್ಲಿ ನಾವು ಕೂತ್ಕೊಂಡು ಈ ಮೂರು ಪ್ರಾಣಾಯಾಮನ ಮಾಡ್ತೀವಿ ಫಸ್ಟ್ ಒನ್ ಭಸ್ತ್ರಿಕಾ ಸೆಕೆಂಡ್ ಒನ್ ಕಪಾಲಭಾತಿ ಬಾಹ್ಯ ಪ್ರಾಣಾಯಾಮ ಪ್ಲಸ್ ಅಗ್ನಿಶಾಸ್ತ್ರೀಯ ಉಜಯ ಪ್ರಾಣಾಯಾಮ ನಾಡಿ ಶೋಧನ ಪ್ರಾಣಾಯಾಮ ಭ್ರಾಮರಿ ಪ್ರಾಣಾಯಾಮ ಉದ್ಗೀತ ಪ್ರಣವ ಧ್ಯಾನ ರಿಲ್ಯಾಕ್ಸ್ ಅಬ್ಸರ್ವ್ ಮಾಡಿ ಎರಡು ನಿಮಿಷ ವಿಶ್ರಾಂತಿ ವಿಶ್ರಾಂತಿ ಕಾಲಿನ ಬೆರಳುಗಳಿಗೆ ಇಮ್ಮಡಿ ಮಂಡಿ ಹುಲ್ಲು ಕಾಲುಗಳಿಗೆ ಹೊಟ್ಟೆಯ ಭಾಗಕ್ಕೆ ಎದೆಯ ಭಾಗಕ್ಕೆ ಭುಜಕ್ಕೆ ಶೋಲ್ಡರ್ ಹ್ಯಾಂಡ್ಸ್ಗೆ ವಿಶ್ರಾಂತಿ ವಿಶ್ರಾಂತಿ ಕುತ್ತಿಗೆ ಭಾಗ ಮುಖದ ಭಾಗ ತಲೆಯ ಭಾಗಕ್ಕೆ ವಿಶ್ರಾಂತಿ ಕೊಡ್ತಾ ಬನ್ನಿ ವಿಶ್ರಾಂತಿ ಮಂತ್ರ
ना शांति मंत्र ये नमस्कार पोजिशन शांति मंत्र ओम द्यो शांति अंतरिक्षम शांति पृथ्वी शांति औषधया शांति वनस्पतया शांति विश्वदेवा शांति ब्रह्मा शांति सर्वं शांति शांतिरेवा शांति सामा शांतिरेधि श्रीदि ओम शांति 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 स्लोली बोट स्लोली कमा रब युवर पाम स्लोली टच युवर आई स्लोली ओपन युवर आईज लास्ट के आसन मेले लास्ट आसन एर आगे सिंहासन मत हास्यासन इवेरू आसन इलाने आसन नमद योगाभ्यास आ दिन योगाभ्यास कंप्लीट आगोल सिंहासन पाम रिवर्स ब्रीथिंग ब्रीथिंग दृष्टि हेगी नम मूगिन तुदीन नोड़ता साधन अस्ट नागिन हो रि सिंह गर्जने ना सौंड को सिंह गर्जने थ्रोट थ्रोट नमें इनफेक्षन अब कमी आगता बरते थायरॉइड तुम्हारे यार गंट किच अंतिरल अंतर्रद्व क्लियर आगता बरते म्यूजि फील समेत सिंहासन हास्यासन वन अगेन मध्य मध्य भजन भजन कई हाँ क्लाप आक्युप्रेशर मध्य मध्य प्राणायाम प्राणायाम ना आक्युप्रेशन ना भजने मूलक ना कई के चपाड़े को धन्यवाद ओम